Yeah. Good afternoon, all. Myself, my name is Savin. I'm a lecturer, Department of Mechanical Engineering, Government Polytechnic, Chamarajanagar. First and foremost, before beginning with this beautiful subject, hydraulics and pneumatics, so I personally thankful to our director, Department of Technical Education, for providing opportunity both for us and for the students for this online classes. Ivattu for the next 1 hour, so nanu nimge I am going to teach you a little bit about the hydraulics and pneumatics. So it's a fourth semester subject, the first subject what we are going to see on the course. So ee ondu subject anta bandaga illi tanka we have studied about the saw agirbodu, TRF machines agirbodu, matte we have studied about some of the design subject. But now what we are going to do here is that we are going to shift our study from that thing to the fluid thing. So I will tell you what is fluid and actually matte neevu namma ondu course content anna nortta idira, so adu nimma iga slide alli bartta ide. It has been beautifully designed, namma course content which has been prescribed by our DTE. So it has been divided into 6 units. So idralli they have covered about fluid mechanics, fluid statics, fluid kinematics, fluid dynamics, matte adalladene they also covered about hydraulic machines, what you call fluid machineries. Adadmele the last 2 units, that is 5th and 6th, what you are seeing it hydraulics matte pneumatics anta yenu systems anta kottidaralla, so that is the application of fluid. And nowadays the fluid power is ruling the world. I think you notta idira ella kade inda, from the construction equipment to the space, everywhere these hydraulic equipments are just making our work very easy. So application part bandu 5th matte 6th unit. So for the first 4th unit we are going to deal with our fluid mechanics, right? So for this next 1 hour session, so I will use the board and as well as PPT and some videos to make sure that what this subject is all about. So it's a tumba chanagide subject. The only thing is you people just concentrate here. I think just nodi nan en helthidini annadanna gamana ittu keli, so prathi ondu vishayannu kuda nu tilkoli, so tumba chanagide. So I will make it as simple as possible you people. So ivaga now first thing is nanna job bandu for the next 3 session I am going to take you to the first unit of our syllabus, that is introduction to hydraulics. So ee ondu syllabus alli naavu nortta hodaga very important aagi modalne bandu hydraulics antandre yenu, and just to see that what actually the first unit alli yenen ide anta nododakke, first unit alli yenen ide, what is the syllabus which has been prescribed, so that we are going to see it in the next slide. So next slide we are going to talk about this introduction to hydraulics. So this is the content part which is there. So for the next 1 hour, so first unit alli yenen ide yenen agide annadru bage nanu nortta hogana. So very important aagi neevu nodi, as you are seeing in the slide, so first I am going to teach you about fluid antandre yenu, what is the fundamental concept, fluid mechanics antandre yenu, so what is actually the fluid mechanics, adadmele naavu fluid properties gal bage hodana. So fluid alli yav yav property ide, so adu enna helutte, enukoskara naavu aa property na odbeku, so what actually it is going to tell us about that. Adadmele I am going to tell you about the fluid static, andre ondu fluid static alli iddaga how the pressure is going to act upon that. So adru bage naavu first unit alli odana. First unit is early about what do you mean by fluid, what are the fundamental concept of fluid, adadmele what are the properties of fluid, and very important agli fluid statics. So thereby we are going to study about the pressure, what do you mean by pressure, what are the different types of pressure, and what are the instrument which are used to measure the pressure. So ishtu namma ee unit. So idanna nanu 3 session agi divide maadkondidini. So in the first session maximum I am going to complete about the properties of fluid. So iga we will start with the actual thing. So first and foremost thing here is that, so ivaga neevu nortta irbodu very important agi fluid antandre yenu,
what actually the fluid is. So fluid alli enu, what is this? Fluid mechanics. Fluid mechanics antantandre enu? I think you are seeing it on the board. So fluid mechanics. So idralli very important agi, this is coined by two word. ಎರಡು ವರ್ಡ್ ಅನ್ನ ಕಾಯ್ನ್ ಆಗಿದೆ, ನೀವು ನೋಡ್ತಾ ಇದ್ದೀರಾ. ಒಂದ್ ಯಾವುದು ಫ್ಲೂಯಿಡ್, ಎರಡನೇದ ಯಾವುದು ಮೆಕ್ಯಾನಿಕ್ಸ್. ಸೊ ಫಸ್ಟ್ ನಾವು ಈ ಸಬ್ಜೆಕ್ಟ್ ಗೆ ಹೋಗೋದಕ್ಕಿಂತ ಮುಂಚೆ ಲೆಟ್ ಅಸ್ ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ದಿಸ್ ಫ್ಲೂಯಿಡ್ ಅಂಡ್ ವಾಟ್ ಇಸ್ ದಿಸ್ ಮೆಕ್ಯಾನಿಕ್ಸ್. ಫ್ಲೂಯಿಡ್ ಅಂತಂದ್ರೆ ಏನು, ಮೆಕ್ಯಾನಿಕ್ಸ್ ಅಂತಂದ್ರೆ ಏನು? ಫಸ್ಟ್ ನಾವು ಆ ಕಾನ್ಸೆಪ್ಟ್ ಅನ್ನ ಕ್ಲಿಯರ್ ಮಾಡ್ಕೊಳ್ಳೋಣ, ಅದಾದ್ಮೇಲೆ ವಿ ವಿಲ್ ಗೆಟ್ ಇನ್ ಟು ದ ಕೋರ್ ಆಫ್ ದಿ ಸಬ್ಜೆಕ್ಟ್. ಇಟ್ ಇಸ್ ದಟ್ ಫೈನ್ ಫಾರ್ ಯು? ಓಕೆ, ಫೈನ್. ಸೊ ಲೆಟ್ಸ್ ಗೋ ವಿತ್ ದ ಫ್ಲೂಯಿಡ್. ಫ್ಲೂಯಿಡ್ ಅಂತಂದ್ರೆ ಏನು? ಇಟ್ಸ್ ಜನರಲ್ ಡೆಫಿನೇಷನ್, ನೀವೆಲ್ಲರೂ ಕೂಡ ನೋಡಿದ್ದೀರಾ. ಸೊ ವಾಟ್ ಇಸ್ ಆಕ್ಚುಲಿ ಫ್ಲೂಯಿಡ್ ಅಂತಂದ್ರೆ ಅಂತಂದ ಕರಿಬಹುದು ನಾನು, ಎನಿ ಸಬ್ಸ್ಟೆನ್ಸ್ ವಿಚ್ ಕ್ಯಾನ್ ಫ್ಲೋ. ಎನಿ ಸಬ್ಸ್ಟೆನ್ಸ್ ವಿಚ್ ಕ್ಯಾನ್ ಫ್ಲೋ ನೋಡಿ, ನಾನು ಬೋರ್ಡ್ ಅಲ್ಲೂ ಕೂಡ ನಿಮ್ಗೆ ಬರೀತೀನಿ. ಫ್ಲೂಯಿಡ್ ಅಂತಂದ್ರೆ ಎನಿ ಸಬ್ಸ್ಟೆನ್ಸ್ ವಿಚ್ ಕ್ಯಾನ್ ಫ್ಲೋ. Any substance which can flow. ಈಗ ನಿಮ್ಗೆ ಇಲ್ಲಿ ಕ್ವಶನ್ ಬರೋದು ಏನಪ್ಪಾ ಅಂದ್ರೆ, ಸರ್ ಹೇಳಿದ್ರಿ ಫ್ಲೂಯಿಡ್ ಅಂದ್ರೆ ಏನು ಅಂತ, ಎನಿ ಸಬ್ಸ್ಟೆನ್ಸ್ ವಿಚ್ ಕ್ಯಾನ್ ಫ್ಲೋ ಅಂತ ಹೇಳಿದ್ರಿ. ಸೊ ವಾಟ್ ಇಸ್ ದಿಸ್ ಸಬ್ಸ್ಟೆನ್ಸ್? ಸಬ್ಸ್ಟೆನ್ಸ್ ಅಂತಂದ್ರೆ ಏನು? ವಾಟ್ ಇಸ್ ದಿಸ್ ಆಕ್ಚುಲಿ? ನಾವು ಯೂಶ್ವಲಿ ಸಬ್ಸ್ಟೆನ್ಸ್ ಏನಂತೀವಿ, ಪದಾರ್ಥಗಳು ಅಂತ ಕರಿತೀವಿ, ಇಲ್ಲ ಯಾವುದೋ ಒಂದು ವಸ್ತು. ಈಗ ಇದು ಯಾವುದೋ ಒಂದು ಸಬ್ಸ್ಟೆನ್ಸ್ ಇದೆ, ಇದೊಂದು ಸಬ್ಸ್ಟೆನ್ಸ್ ಅಂತ ಇಟ್ಕೊಳ್ಳಿ. ಈ ಸಬ್ಸ್ಟೆನ್ಸ್ ಅಂತಂದ್ರೆ ಏನು? ಅದು ವಾಟ್ ಆಕ್ಚುಲಿ ಡಿಫೈನ್ಸ್, ಏನನ್ನ ಅದು ಡಿಫೈನ್ ಮಾಡುತ್ತೆ? ನೀವು ಸಬ್ಸ್ಟೆನ್ಸ್ ಅಂತ ಯಾವಾಗ ಕರಿತೀರಾ ಅಂತಂದ್ರೆ, ಯಾವಾಗ ನೀವು ಆ ಸಬ್ಸ್ಟೆನ್ಸ್ಗೆ ಒಂದು ಮಾಸ್ ಇದೆ, ಇಟ್ ವಿಲ್ ಹ್ಯಾವ್ ಒನ್ ಮಾಸ್, ಫೈನೈಟ್ ಮಾಸ್. ಅಂದ್ರೆ ಈ ಸಬ್ಸ್ಟೆನ್ಸ್ಗೊಂದು ತೂಕ ಇರಬೇಕು, ಇಟ್ ಹ್ಯಾಸ್ ಸಮ್ ಮಾಸ್. ಅದಲ್ದೇನೆ ಈ ಸಬ್ಸ್ಟೆನ್ಸ್ ಇಟ್ ಶುಡ್ ಆಕ್ಯುಪೈ ಸಮ್ ಸ್ಪೇಸ್, ಇಟ್ ಶುಡ್ ಹ್ಯಾವ್ ಸಮ್ ಸ್ಪೇಸ್. ಅದಲ್ದೇನೆ ವೆರಿ ಇಂಪಾರ್ಟೆಂಟ್ ಆಗಿ ಇದನ್ನ ನಾನು ಫೀಲ್ ಮಾಡ್ತೀನಿ, ಐ ಆಮ್ ಟಚಿಂಗ್ ಇಟ್ ಅಂತಂದ್ರೆ ಏನಂತ ಕರಿತೀವಿ ಇದನ್ನ ನಾವು? ದಿಸ್ ಇಸ್ ಟ್ಯಾಂಜಿಬಲ್, ರೈಟ್? ಎ ಸಬ್ಸ್ಟೆನ್ಸ್ ಕ್ಯಾನ್ ಬಿ ಡಿಫೈನ್ಡ್ ಆಸ್ ಎನಿಥಿಂಗ್ ವಿಚ್ ಹ್ಯಾಸ್ ಎ ಫೈನೈಟ್ ಮಾಸ್, ಎನಿಥಿಂಗ್ ವಿಚ್ ಆಕ್ಯುಪೈಸ್ ಸಮ್ ಸ್ಪೇಸ್, ಎನಿಥಿಂಗ್ ವಿಚ್ ಕ್ಯಾನ್ ಬಿ ಫಿಲ್ಡ್, ಅಂದ್ರೆ ಅದನ್ನ ನಾವು ಮುಟ್ಟುತ್ತೀವಿ, ನೋಡ್ತೀವಿ. ಸೊ ಇದನ್ನ ಸಬ್ಸ್ಟೆನ್ಸ್ ಅಂತ ಕರಿತೀವಿ. ಸೊ ಎನಿ ಸಬ್ಸ್ಟೆನ್ಸ್ ವಿಚ್ ಕ್ಯಾನ್ ಫ್ಲೋ. ಫ್ಲೋ ಅಂತಂದ್ರೆ ಏನು ನೋಡಿ, ಇದು ವೆರಿ ಸಿಂಪಲ್. ಫ್ಲೋ ಅಂತಂದ್ರೆ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ? ಹರಿಯುವುದು ಅಂತ ಕರಿತೀವಿ. ಅಂದ್ರೆ ಏನರ್ಥ? ಸೊ ಇಫ್ ಯು ಟೇಕ್ ದ ಪಾರ್ಟಿಕಲ್ ಇಯರ್, ಐ ವಿಲ್ ಟೇಕ್ ದ ಪಾರ್ಟಿಕಲ್, ಒಂದ್ ಪಾರ್ಟಿಕಲ್ ತಗೊಂಡಿದ್ದೀನಿ. ಸೊ ಲೆಟ್ ಮಿ ಟೇಕ್ ಸಮ್ ಕೋಆರ್ಡಿನೇಟ್, ಎಕ್ಸ್ ಡೈರೆಕ್ಷನ್ ಮತ್ತೆ ವೈ ಡೈರೆಕ್ಷನ್ ಅಲ್ಲಿ ಪಾರ್ಟಿಕಲ್ ಇದೆ. ದಿಸ್ ಪಾರ್ಟಿಕಲ್ ಇಟ್ ಸ್ಟಾರ್ಟ್ ಮೂವಿಂಗ್, ಮೂವ್ ಆಗೋದಕ್ಕೆ ಶುರು ಆಗುತ್ತೆ. ಯಾವ್ದ್ರ ಜೊತೆ ಮೂವ್ ಆಗುತ್ತೆ? ದಿಸ್ ಪಾರ್ಟಿಕಲ್, this is movement of particle with respect to time jothe yavaga particle relative motion move agadikke shuru agutte, then we will call that as flow. idanna naavu flow anta karitivi. Okay, fine. So iga fluid andre nimge one definition gotaytu, yen anta? Any substance, that substance has a finite mass, it will occupy some space, and it is tangible, which can flow. Flow andaga yavaga? When that particle will move with respect to time. Idanna navu enanta karitivi? Fluid anta karitivi. So iga fluid antandre eno? So bahusha navu elementary science alli odidivi anusutte, eno? The matter can be classified into 3 different types. ಕರೆಕ್ಟ್ ಅಲ್ವಾ? ಮೂರು ವಿಧವಾಗಿ ನಾವು ಮ್ಯಾಟರ್ನ ಕ್ಲಾಸಿಫೈ ಮಾಡ್ತೀವಿ. ಸೊ ಯಾವ್ದ್ಯಾವ್ದು ಮ್ಯಾಟರ್? ಸೊ ಯಾವ್ದ್ಯಾವ್ದು ಮೂರು ವಿಧವಾಗಿ ಕ್ಲಾಸಿಫೈ ಮಾಡ್ತಾ ಇದೀವಿ? ಒಂದು ಸಾಲಿಡ್ಸ್, ಇನ್ನೊಂದು ಲಿಕ್ವಿಡ್ಸ್, ಇನ್ನೊಂದು ಗ್ಯಾಸ್. ಸಾಲಿಡ್, ಲಿಕ್ವಿಡ್, ಗ್ಯಾಸ್. ಬಟ್ ನಮ್ಮ ಈ ಡೆಫಿನೇಷನ್ ಪ್ರಕಾರ ಫ್ಲೂಯಿಡ್ ಅಂದ್ರೆ ಏನಾಗಿರ್ಬೇಕು? ಅದು ವಿತ್ ರೆಸ್ಪೆಕ್ಟ್ ಟು ಟೈಮ್ ಪಾರ್ಟಿಕಲ್ ಏನಾಗ್ತಾ ಹೋಗ್ತವೆ, ಮೂವ್ಮೆಂಟ್ ಆಗ್ತವೆ. ಬಟ್ ಸಾಲಿಡ್ ತಗೊಳ್ಳಿ, ಸಾಲಿಡ್ ಅಲ್ಲಿ ಏನಾಗುತ್ತೆ? ನೀವು ಈಗ ಒಂದು ಸಾಲಿಡ್ ತಗೊಂಡಿದ್ದೀರಾ, ಇದು ಇದ್ರ ಮೇಲೆ ಯಾವುದೋ ಒಂದು ಫೋರ್ಸ್ ಅಪ್ಲೈ ಮಾಡ್ತೀರಾ, ಒಂದ್ ಮೂಮೆಂಟ್ ಫೋರ್ಸ್ ತೆಗೆದಾಗ ಏನಾಗುತ್ತೆ? ಅದು ಅಲ್ಲೇ ಇರುತ್ತೆ. ಇಲ್ಲ ಸಮ್ ಅಮೌಂಟ್ ಆಫ್ ಡಿಫಾರ್ಮ್ ಆಗ್ಬೋದು ಅಷ್ಟೇ, ಬಟ್ ಕಂಟಿನ್ಯೂಸ್ ಡಿಫಾರ್ಮೇಶನ್ ಆಗಲ್ಲ. ಬಟ್ ಅದೇ ನೀವು ಲಿಕ್ವಿಡ್ ಮತ್ತೆ ಗ್ಯಾಸ್ ಅನ್ನ ತಗೊಳ್ಳಿ,
ಸ್ವಲ್ಪ ಅದಕ್ಕೆ ಫೋರ್ಸ್ ಅನ್ನ ಅಪ್ಲೈ ಮಾಡಿ, ಅವಾಗ ಏನಾಗುತ್ತೆ ಅದು ಕಂಟಿನ್ಯೂಸ್ ಆಗಿ ಡಿಫಾರ್ಮ್ ಆಗೋದಕ್ಕೆ ಶುರು ಆಗುತ್ತೆ. ಕಂಟಿನ್ಯೂಸ್ ಆಗಿ ಡಿಫಾರ್ಮ್ ಆಗ್ತಾ ಇದೆ ಅಂತಂದ್ರೆ ಇಟ್ ಕ್ಯಾನ್ ಫ್ಲೋ, ರೈಟ್, ಫ್ಲೋ ಆಗ್ತಾ ಇದೆ ಅಂತ ಅರ್ಥ. ಅಂದ್ರೆ ನಾವೆಂತ ಕರಿಬಹುದು, ಲಿಕ್ವಿಡ್ ಮತ್ತೆ ಗ್ಯಾಸ್ ಇದೆಯಲ್ಲ ಇವೆರಡೂ ಕೂಡ ಫ್ಲೋ ಆಗುತ್ತೆ. ಸೊ ಅದರಿಂದ ಇದನ್ನ ನಾವು ಫ್ಲೂಯಿಡ್ಸ್ ಅಂತ ಕರಿತೀವಿ. ಅಂದ್ರೆ ಫ್ರಮ್ ನೌ ಆನ್ವರ್ಡ್ಸ್ ಈ ಒಂದು ಹೈಡ್ರಾಲಿಕ್ಸ್ ಮತ್ತು ನ್ಯೂಮ್ಯಾಟಿಕ್ಸ್ ಅಲ್ಲಿ ವೆನ್ ಐ ಸೇ ಫ್ಲೂಯಿಡ್ ಇಟ್ ಇಸ್ ನಥಿಂಗ್ ಬಟ್ ಬೋತ್ ಲಿಕ್ವಿಡ್ ಮತ್ತೆ ಗ್ಯಾಸ್ ಬಿಕಾಸ್ ಆಫ್ ದಿಸ್. ಸೊ ದಿಸ್ ಇಸ್ ದ ಒನ್ ಪಾರ್ಟ್, ಯಾವ್ದು ಫ್ಲೂಯಿಡ್ ಪಾರ್ಟ್ ಆಯ್ತು. ನೌ ವಿ ವಿಲ್ ಗೋ ಟು ದ ಮೆಕ್ಯಾನಿಕ್ಸ್ ಪಾರ್ಟ್. ಸೊ ಮೆಕ್ಯಾನಿಕ್ಸ್ ಅನ್ನೋದನ್ನ ಬಹುಶಃ ನೀವೆಲ್ಲರೂ ಕೂಡ ಓದಿದ್ದೀರಾ, ಸ್ಟ್ರೆಂತ್ ಆಫ್ ಮೆಟೀರಿಯಲ್ಸ್ ಅಲ್ಲಿ ಆಗಿರ್ಬೋದು, ಬಹುಶಃ ನಿಮ್ಗೆ ಮಾಮ್ ಅಂತಾನೆ ಇತ್ತು ಮೆಕ್ಯಾನಿಕ್ಸ್ ಆಫ್ ಮೆಷಿನ್ಸ್. ಸೊ ಏನ್ ಮಾಡಿದ್ರಿ ಅದರಲ್ಲಿ, ವಾಟ್ ಯು ಆರ್ ಡನ್, ಯು ಆರ್ ಸ್ಟಡಿಡ್ ಅಬೌಟ್ ದ ಫೋರ್ಸ್. ಫೋರ್ಸ್ ಆಗ್ತಾಗ ಅದ್ರ ಎಫೆಕ್ಟ್ ಏನಾಗುತ್ತೆ ಅಂತಂದ್ರೆ, ಈಗ ನೀವು ಇದೊಂದು ಬಾಡಿ ಇದೆ, ಸೊ ಈ ಬಾಡಿಗೆ ನೀವು ಎರಡು ಕಡೆಯಿಂದಾನು ಫೋರ್ಸ್ ಹಾಕ್ತೀರಾ. ಫೋರ್ಸ್ ಹಾಕಿದಾಗ ಇಟ್ ವಿಲ್ ಹ್ಯಾವ್ ಸಮ್ ಎಫೆಕ್ಟ್. ವಾಟ್ ಇಸ್ ದಟ್ ಎಫೆಕ್ಟ್? ಇಟ್ ಮೇ ಹ್ಯಾವ್ ಎ ಡಿಸ್ಪ್ಲೇಸ್ಮೆಂಟ್, ಆರ್ ಇಟ್ ಮೇ ಗೋಯಿಂಗ್ ಟು ಗೆಟ್ ಅ ವೆಲಾಸಿಟಿ, ಆರ್ ಇಟ್ ಮೇ ಗೋಯಿಂಗ್ ಟು ಗೆಟ್ ದ ಆಕ್ಸಿಲರೇಷನ್. ಅಂದ್ರೆ ದಟ್ ಇಸ್ ದ ಎಫೆಕ್ಟ್ ಆಫ್ ಫೋರ್ಸ್. ಮೆಕ್ಯಾನಿಕ್ಸ್ ಅಂತಂದ್ರೆ ಏನಂದ್ರೆ ವೆರಿ ಸಿಂಪಲ್ ಆಗಿ ದಿಸ್ ಇಸ್ ನಥಿಂಗ್ ಬಟ್ ಎಫೆಕ್ಟ್ ಆಫ್ ಫೋರ್ಸ್. ಗೊತ್ತಾಗ್ತಿದ್ಯಾ? ಸೊ ಫ್ಲೂಯಿಡ್ ಅಂತಂದ್ರೆ ಇದು, ಮೆಕ್ಯಾನಿಕ್ಸ್ ಅಂತಂದ್ರೆ ದಿಸ್ ಇಸ್ ನಥಿಂಗ್ ಬಟ್ ಎಫೆಕ್ಟ್ ಆಫ್ ಫೋರ್ಸ್. ಸೊ ಇದನ್ನೇ ನಾನು ಇಲ್ಲಿ ಬರೀತೀನಿ. ಸೊ ದಿಸ್ ಇಸ್ ನಥಿಂಗ್ ಬಟ್ ಎಫೆಕ್ಟ್ ಆಫ್ ಫೋರ್ಸ್, ಎಫೆಕ್ಟ್ ಆಫ್ ಫೋರ್ಸ್. ಸೊ ಈಗ ಎರಡನ್ನು ಕೂಡ ನೋಡ್ತಾ ಇದ್ದೀರಾ, ಒಂದು ಫ್ಲೂಯಿಡ್ ಅನ್ನ ನೋಡಿದ್ರೆ, ಇನ್ನೊಂದು ಮೆಕ್ಯಾನಿಕ್ಸ್ ಅನ್ನ ನೋಡಿದ್ರೆ. ನಾವು ಎರಡನ್ನು ಕಂಬೈನ್ ಮಾಡೋಣ, ವಿ ವಿಲ್ ಕಂಬೈನ್ ದಟ್. ಸೊ ಕಂಬೈನ್ ಮಾಡಿದಾಗ ನಮ್ಗೆ ಏನ್ ಸಿಗುತ್ತೆ, ಸ್ಟಡಿ ಆಫ್ ಎಫೆಕ್ಟ್ ಆಫ್ ಫೋರ್ಸ್ ಆಫ್ ಲಿಕ್ವಿಡ್. ಸೊ ಇದನ್ನ ನಾವೇನಂತ ಕರಿತೀವಿ, ಫ್ಲೂಯಿಡ್ ಮೆಕ್ಯಾನಿಕ್ಸ್. ಸೊ ಫ್ಲೂಯಿಡ್ ಮೆಕ್ಯಾನಿಕ್ಸ್ ಅಂತಂದ್ರೆ, ಸೊ ವಿಲ್ ಜಸ್ಟ್ ಹಬ್ ದಿಸ್, ನಾನು ಬಳಸ್ತೀನಿ. ಸೊ ಫ್ಲೂಯಿಡ್ ಮೆಕ್ಯಾನಿಕ್ಸ್ ಅಂತಂದರೆ, ಇಟ್ ಇಸ್ ಎ ಸಬ್ಜೆಕ್ಟ್ ಆರ್ ಇಟ್ ಇಸ್ ಎ ಬ್ರಾಂಚ್ ಆರ್ ಇಟ್ ಇಸ್ ಎನಿ ಬ್ರಾಂಚ್ ಬ್ರಾಂಚ್ ಆಫ್ ಸೈನ್ಸ್ ದಟ್ ಡೀಲ್ಸ್ ವಿತ್ ಬಿಹೇವಿಯರ್ ಆಫ್ ಫ್ಲೂಯಿಡ್. ಸೊ ಐ ಆಮ್ ಗೋಯಿಂಗ್ ಟು ಯೂಸ್ ದಿಸ್ ವರ್ಡ್, ಬಿಹೇವಿಯರ್ ಆಫ್ ಫ್ಲೂಯಿಡ್. ಬಿಹೇವಿಯರ್ ಆಫ್ ಫ್ಲೂಯಿಡ್ ವಾಟ್? ಫ್ಲೂಯಿಡ್ ಬಿಹೇವಿಯರ್ ಹೆಂಗಿರುತ್ತೆ, ನಾವು ಎರಡು ಕಂಡೀಷನ್ ಅಲ್ಲೂ ನೋಡ್ಬೇಕಾಗುತ್ತೆ. ಒಂದು, ಫ್ಲೂಯಿಡ್ ರೆಸ್ಟ್ ಅಲ್ಲಿ ಇದ್ದಾಗ ಯಾವ ರೀತಿ ಬಿಹೇವ್ ಆಗುತ್ತೆ, ಮತ್ತೆ ಫ್ಲೂಯಿಡ್ ಮೋಷನ್ ಅಲ್ಲಿ ಇದ್ದಾಗ ಯಾವ ರೀತಿ ಬಿಹೇವ್ ಆಗುತ್ತೆ. ಅಂದ್ರೆ ಫ್ಲೂಯಿಡ್ ಸ್ಟಾಟಿಕ್ ಅಲ್ಲಿ ಇದ್ದಾಗ ಏನೇನ್ ಬಿಹೇವ್ ಆಗುತ್ತೆ, ಪ್ಲಸ್ ಅದು ಹರಿತಾ ಇದ್ದಾಗ ಅದು ಯಾವ ರೀತಿ ಬಿಹೇವ್ ಆಗುತ್ತೆ. ಸೊ ಬಿಹೇವಿಯರ್ ಆಫ್ ಫ್ಲೂಯಿಡ್ ಇನ್ ರೆಸ್ಟ್ ಆಸ್ ವೆಲ್ ಆಸ್ ಇನ್ ಮೋಷನ್. So this is known as fluid mechanics. I think ನಿಮ್ಗೆ ಗೊತ್ತಾಯ್ತು ಅನ್ಸುತ್ತೆ. ಸೊ ಫ್ಲೂಯಿಡ್ ಮೆಕ್ಯಾನಿಕ್ಸ್ ಇಸ್ ನಥಿಂಗ್ ಬಟ್ ಇಟ್ ಇಸ್ ದ ಬಿಹೇವಿಯರ್ ಆಫ್ ಫ್ಲೂಯಿಡ್ ಇನ್ ರೆಸ್ಟ್ ಆಸ್ ವೆಲ್ ಆಸ್ ಇನ್ ಮೋಷನ್. ಈಗ ರೆಸ್ಟ್ ಅಲ್ಲಿ ಇದ್ದಾಗ ಏನ್ ಮಾಡ್ತೀವಿ? ಸೊ ರೆಸ್ಟ್ ಅಂಡ್ ಮೋಷನ್, ಐ ಹ್ಯಾವ್ ಗಿವನ್ ದಿಸ್ ಟು ವರ್ಡ್. ಸೊ ವೆನ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ದ ಫ್ಲೂಯಿಡ್, ಅದು ರೆಸ್ಟ್ ಅಲ್ಲಿ ಇದ್ದಾಗ ನಾವು ಫ್ಲೂಯಿಡ್ ಅನ್ನ ಸ್ಟಡಿ ಮಾಡಿದ್ರೆ, ವಿ ವಿಲ್ ಕಾಲ್ ದಟ್ ಆಸ್ ಫ್ಲೂಯಿಡ್ ಸ್ಟಾಟಿಕ್ ಅಂತ ಕರಿತೀವಿ. We will call that as fluid statics. So fluid at rest, adanna naavu fluid statics anta karithivi. When the fluid is in motion, so we will call that as fluid dynamics. So we will call that as fluid dynamics. So it's a very simple one. Fluid mechanics antandre eno, it is the behavior of fluid at rest as well as in motion. So rest alli idaga odadanna nave enanta karithivi, fluid statics anta karithivi. Fluid motion alli idaga adar bagge complete nave odadanna enanta karithivi, fluid dynamics anta karithivi. So this is the basic fundamental concept of fluid mechanics, and it's a very beautiful subject. Inge bausha idanna nanu helta hogtidangene you will feel it, subject yav riti ide yen ide anta. So you will understand so much of concept. So illi tanka you have studied only thing about the solids and all. Now we will shift our study from solids to fluid, right? Yes. Now we will start with the first thing, that is properties of fluid.
ಫ್ಲೂಯಿಡ್ ಪ್ರಾಪರ್ಟೀಸ್ ಗಳ ಬಗ್ಗೆ ನಾವು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಐ ಥಿಂಕ್ ನೀವು ಸ್ಲೈಡ್ ಅಲ್ಲೂ ಕೂಡ ಅದನ್ನ ನೋಡ್ತಾ ಇದ್ದೀರಾ. ಸೊ ಐ ಗಿವನ್ ದ ಡೆಫಿನೇಷನ್ ಆಫ್ ವಾಟ್ ಯು ಮೀನ್ ಬೈ ಫ್ಲೂಯಿಡ್ ಮೆಕ್ಯಾನಿಕ್ಸ್ ಅಂಡ್ ವಾಟ್ ಈಸ್ ಫ್ಲೂಯಿಡ್ ಸ್ಟಾಟಿಕ್ಸ್ ಮತ್ತೆ ಫ್ಲೂಯಿಡ್ ಡೈನಾಮಿಕ್ಸ್. ಇಫ್ ಯು ವಾಂಟ್ ಯು ಜಸ್ಟ್ ಟೇಕ್ ದ ಕೀ ನೋಟ್ ಆಫ್ ದಿಸ್, ಫ್ಲೂಯಿಡ್ ಸ್ಟಾಟಿಕ್ ಅಂತಂದ್ರೆ ಏನು ಮತ್ತೆ ಫ್ಲೂಯಿಡ್ ಡೈನಾಮಿಕ್ಸ್ ಅಂತಂದ್ರೆ ಏನು. ಇದಾದ್ಮೇಲೆ ನೌ ಐ ಆಮ್ ಗೋಯಿಂಗ್ ಟು ಮೂವ್ ಆನ್ ಟು ದ ವೆರಿ ಇಂಪಾರ್ಟೆಂಟ್ ಥಿಂಗ್, ದಟ್ ಈಸ್ ಪ್ರಾಪರ್ಟೀಸ್ ಆಫ್ ಫ್ಲೂಯಿಡ್ಸ್. Properties of fluid. So properties of fluid alli hogta hogana. So modalne very important property navellaru kuda tilkobekagirado fluid mechanics alli. So fluid do modalne property yavudu antandre, so that is none other than density. Yes, I will spend some time on this density. So density antandre enu, why it is so important, what is actually this. So mathematically there is some formula for the density. One formula ide yenanta karithivi antandre density yenappa antandre it is nothing but mass per unit volume. So idu namma mathematically derived expression, mass per unit volume. Yen idu mass per unit volume antandre yenu, what is this actually. So matte innond enappa andre density is denoted by the symbol rho. So this is R H O, rho. So this is the symbol for density, rho anadu symbol namge. So ee expression na navu mathematical aagi barithivi antandre yav rithi baribodu, density is nothing but rho. So this is mass per unit volume. So this can be given as mass of fluid divided by volume, mass of fluid divided by volume. Andre en artha yen helta ide idu, it's very simple. Idenappa helta ide antandre kottiruvantaha volume andre space alli what is the quantity of matter is present. I think you got my point. See, this is what one volume ide ant itkoli, idakke it has got some volume. Ee volume alli eshtu matter ide anta, what is the quantity present in this volume. So idanna naavu density anta karithivi. Andre nodi simple aagi nodi, iga by this expression nan en anta baribodu, iga density jaasti ide antandre en artha, mass should be more as per this equation, right? Correct ane. Nodi density jaasti irbeku andre en jaasti irbeku, numerator that is mass, mass should be more. Mass hechge ide andre enu, iga idu ond volume, idu I'm telling to you this is one volume. It has some dimensions. ಈ ಡೈಮೆನ್ಷನ್ಸ್ ಅಲ್ಲಿ ವಾಲ್ಯೂಮ್ ಅಲ್ಲಿ ನಿಮ್ಗೆ ಎಷ್ಟು ಮಾಸ್ ಇದೆ ಅನ್ನೋದ್ರ ಮೇಲೆ ಡೆನ್ಸಿಟಿ ಡಿಪೆಂಡ್ ಆಗಿರುತ್ತೆ. ಸೊ ಈಗ ಈ ಡೆನ್ಸಿಟಿ ಜಾಸ್ತಿ ಇರಬೇಕು ಅಂದ್ರೆ ಮಾಸ್ ತೂಕ ಏನಾಗಿರ್ಬೇಕು, ಇದ್ರದ್ದು ಜಾಸ್ತಿ ಇರಬೇಕು. ಅಂತಂದ್ರೆ ಏನಿರುತ್ತೆ, ಇಲ್ಲಿರುವಂತ ಮೆಟೀರಿಯಲ್ ಸ್ಟ್ರಕ್ಚರ್ ಏನಿರುತ್ತೆ, ಒಂದಕ್ಕೊಂದು ಕಾಂಪ್ಯಾಕ್ಟ್ ಆಗಿರುತ್ತೆ. ಅಂದ್ರೆ ಈ ಮೆಟೀರಿಯಲ್ ನ ಸ್ಟ್ರಕ್ಚರ್ ನ ಹೇಳುತ್ತೆ ಡೆನ್ಸಿಟಿ. ಅಂದ್ರೆ ಈ ಮೆಟೀರಿಯಲ್ ತುಂಬಾ ಕಾಂಪ್ಯಾಕ್ಟ್ ಆಗಿದೆಯಾ ಇಲ್ಲ ತುಂಬಾ ಲೂಸ್ ಇದೆಯಾ, ಡೆನ್ಸ್ ಇದೆಯಾ ಇಲ್ಲ ಲೂಸ್ ಇದೆಯಾ ಅನ್ನೋ ಒಂದು ಕ್ಯಾರೆಕ್ಟರ್ ನ ಹೇಳೋದು ಯಾವುದು, ಡೆನ್ಸಿಟಿ. ಸೊ ಡೆನ್ಸಿಟಿ ವಿಲ್ ಟೆಲ್ ದ ಸ್ಟ್ರಕ್ಚರ್ ಆಫ್ ದಿ ಮೆಟೀರಿಯಲ್. ಸೊ ಇದು ಮಾಸ್ ಹೆಚ್ಚಿಗೆ ಇದೆ ಅಂದ್ರೆ ಏನರ್ಥ, ದ ಮೆಟೀರಿಯಲ್ ಇಸ್ ಮೋರ್ ಡೆನ್ಸ್, ದ ಪಾರ್ಟಿಕಲ್ ಇಸ್ ಮೋರ್ ಡೆನ್ಸ್ ಅಂತ ಕರಿಬಹುದು. ಡೆನ್ಸ್ ಅಂತಂದ್ರೆ ಒಂದಕ್ಕೊಂದು ಹತ್ತಿರದಲ್ಲಿ ಇರುತ್ತೆ ಅಂತ, ಪಾರ್ಟಿಕಲ್ಸ್. ಆಯ್ತಾ, ಈಗ ಡೆನ್ಸಿಟಿ ಕಡಿಮೆ ಇರಬೇಕು ಅಂದ್ರೆ ಏನರ್ಥ, ಮಾಸ್ ಶುಡ್ ಬಿ ಲೆಸ್. ನೋಡಿ ಇದೇ ವಾಲ್ಯೂಮ್, ಇದೇ ವಾಲ್ಯೂಮ್ ಇದೆ, ಇದು ಡೆನ್ಸಿಟಿ ಕಡಿಮೆ ಅಂದ್ರೆ ಏನಿರುತ್ತೆ, ಮಾಸ್ ಇದ್ರದ್ದು ಕಡಿಮೆ ಇರುತ್ತೆ. ಮಾಸ್ ಕಡಿಮೆ ಅಂದ್ರೆ ಏನು, ಒಳಗಡೆ ಇರುವಂತ ಸ್ಟ್ರಕ್ಚರ್ ಆಫ್ ಪಾರ್ಟಿಕಲ್ಸ್ ಒಂದಕ್ಕೊಂದು ಏನಿರುತ್ತೆ, ಹತ್ತಿರದಲ್ಲಿ ಇರಲ್ಲ, ಡೆನ್ಸ್ ಇರಲ್ಲ, ಒಂದಕ್ಕೊಂದು ಏನಿರ್ತವೆ, ಲೂಸ್ ಇರ್ತವೆ. ಸೊ ದಿಸ್ ಇಸ್ ವಾಟ್ ಇಸ್ ಕಾಲ್ಡ್ ಲೂಸ್ಲಿ ಅರೇಂಜ್ಡ್. ಸೊ ಡೆನ್ಸಿಟಿ ಇಸ್ ನಥಿಂಗ್ ಬಟ್ ಇಟ್ ಇಸ್ ದ ಮಾಸ್ ಆಫ್ ದ ಫ್ಲೂಯಿಡ್ ಪರ್ ಗಿವನ್ ವಾಲ್ಯೂಮ್. ಈಗ ಒಂದು ಸಿಂಪಲ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತೀನಿ, ವೆರಿ ಸಿಂಪಲ್ ಎಕ್ಸಾಂಪಲ್. ಈಗ ಇದೊಂದು ಮೆಟೀರಿಯಲ್ ಇದೆ ಅಂತ ಇಟ್ಕೊಳ್ಳಿ, ಇದೇ ತರದ್ದು ಒಂದು ಕಬ್ಬಣದ್ದು ತಗೊಳ್ಳಿ. ಸೊ ಯಾವ್ದು ಹೆಚ್ಚಿಗೆ ತೂಕ ಇರುತ್ತೆ ನಮ್ಗೆ, ಕಬ್ಬಣದ್ದು ಜಾಸ್ತಿ ತೂಕ ಇರುತ್ತೆ. ಸೇಮ್ ಡೈಮೆನ್ಷನ್, ಲೆಟ್ಸ್ ನಾಟ್ ವೇರಿ ದ ಡೈಮೆನ್ಷನ್, ಸೇಮ್ ಇದೇ ಡೈಮೆನ್ಷನ್ ಇರ್ಲಿ, ವಾಲ್ಯೂಮ್ ವಿಲ್ ಬಿ ದಿ ಫಿಕ್ಸ್ಡ್.
ಬಟ್ ವೆನ್ ಯು ಟೇಕ್ ದ ಐರನ್ ವಿಲ್ ಬಿ ಮೋರ್ ವೇಟ್. ಯಾಕೆ ಅಂತಂದ್ರೆ ಇದೇ ಸ್ಪೇಸ್ ಅಲ್ಲಿ ಇಲ್ಲಿ ಏನ್ ಮ್ಯಾಟರ್ ಆಕ್ಯುಪೈ ಆಗಿದೆ ಅದಕ್ಕಿಂತ ಜಾಸ್ತಿ ಏನಾಗಿರುತ್ತೆ ಐರನ್ ಅಲ್ಲಿ ಆಕ್ಯುಪೈ ಆಗಿರುತ್ತೆ. ಸೊ ದಟ್ ವಿಲ್ ಬಿ ಗಿವನ್ ಬೈ ದಿಸ್ ಡೆನ್ಸಿಟಿ. ಸೊ ಇದ್ರದ್ದು ಎಸ್ ಐ ಯೂನಿಟ್ ನ ನೋಡೋಣ. ತುಂಬಾ ಸಿಂಪಲ್ ಆಗಿದೆ ಎಸ್ ಐ ಯೂನಿಟ್. ಮಾಸ್ ಅಂದ್ರೆ ಏನು, ದಟ್ ವಿಲ್ ಬಿ ರೆಪ್ರೆಸೆಂಟೆಡ್ ಇನ್ ಕೆಜಿ. ಅಂಡ್ ವಾಲ್ಯೂಮ್ ಅಂತಂದ್ರೆ ಏನು, ಸ್ಪೇಸ್. ಸೊ ದಟ್ ವಿಲ್ ಬಿ ರೆಪ್ರೆಸೆಂಟೆಡ್ ಇನ್ ಮೀಟರ್ ಕ್ಯೂಬ್. ಸೊ ಕೆಜಿ ಪರ್ ಮೀಟರ್ ಕ್ಯೂಬ್ ಇಸ್ ದ ಎಸ್ ಐ ಯೂನಿಟ್ ಆಫ್ ಡೆನ್ಸಿಟಿ. ಫೈನ್. So I think you got what actually the density is. Density is such a property. A property enappa andre namge iruvanta fluid do ondu compactness na do helta ide andu eshtu dense idiya loose idiya for the given volume. So adanna navu density anta kadithivi. So density andre enu anta nan ishtu helidinalla adanna navu iga ondu slide alli nimge torustini what actually the density is going to be. ಸೊ ಡೆನ್ಸಿಟಿ ಅಂತಂದ್ರೆ ಏನು ಅದನ್ನ ನಾನು ನಿಮ್ಗೆ ಸ್ಲೈಡ್ ಅಲ್ಲಿ ಕಂಪ್ಲೀಟ್ ಆಗಿ ಸಿ ಯು ಆರ್ ಸೀಯಿಂಗ್ ಇಟ್ ಆನ್ ದ ಸ್ಲೈಡ್. ಸೊ ಡೆನ್ಸಿಟಿ ಇಸ್ ರೆಪ್ರೆಸೆಂಟೆಡ್ ಬೈ ರೋ. ಸೊ ದಟ್ ಈಸ್ ನಥಿಂಗ್ ಬಟ್ ಮಾಸ್ ಬೈ ವಾಲ್ಯೂಮ್. ಸೊ ರೋ ಇಸ್ ದ ಡೆನ್ಸಿಟಿ ಆಫ್ ಫ್ಲೂಯಿಡ್, ಎಂ ಇಸ್ ದ ಮಾಸ್ ಆಫ್ ದ ಫ್ಲೂಯಿಡ್ ಇನ್ ಕೆಜಿ, ವಿ ಇಸ್ ದ ವಾಲ್ಯೂಮ್ ಇನ್ ಮೀಟರ್ ಕ್ಯೂಬ್. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಡೆನ್ಸಿಟಿ ಆಫ್ ವಾಟರ್ ಅಟ್ 4 ಡಿಗ್ರಿ ಸೆಂಟಿಗ್ರೇಡ್ ಇಸ್ ಗಿವನ್ ಬೈ 1000 ಕೆಜಿ ಪರ್ ಮೀಟರ್ ಕ್ಯೂಬ್. ಅಂದ್ರೆ ಏನರ್ಥ, ನೀವು 1 meter ಲೆಂತ್, 1 meter ಬ್ರೆಡ್ ಮತ್ತೆ 1 meter ಹೈಟದ ಒಂದು ಟ್ಯಾಂಕ್ ಅನ್ನ ತಗೊಂಡು ಅದರಲ್ಲಿ ವಾಟರ್ 4 degree ಇರಬೇಕು, ವಾಟರ್ನ ನೀವು ಕಂಪ್ಲೀಟ್ ಫಿಲ್ ಮಾಡಿದ್ರೆ ಅದು ತೂಕ ಎಷ್ಟು ಬರ್ತಾ ಇದೆ, 1000 kg, ಅಂದ್ರೆ 1000 kg ಪರ್ ಮೀಟರ್ ಕ್ಯೂಬ್. ಸೊ ದಿಸ್ ಇಸ್ ದ ಸ್ಟ್ಯಾಂಡರ್ಡ್ ಡೆನ್ಸಿಟಿ ಆಫ್ ವಾಟರ್ ಅಟ್ 4 degree centigrade. ಫೈನ್. ಈಗ ಡೆನ್ಸಿಟಿ ಬಗ್ಗೆ ಓದಿದ್ವಿ. ನಾವ್ ವಿ ವಿಲ್ ಮೂವ್ ಆನ್ ಟು ದ ಅನದರ್ ಇಂಪಾರ್ಟೆಂಟ್ ಪ್ರಾಪರ್ಟಿ, ಅಂಡ್ ಇಟ್ಸ್ ಅ ವೆರಿ ವೆರಿ ಗುಡ್ ಪ್ರಾಪರ್ಟಿ. ಸೊ ದಟ್ ಈಸ್ ನಥಿಂಗ್ ಬಟ್ ವೆಯ್ಟ್ ಡೆನ್ಸಿಟಿ. ಸೊ ನೆಕ್ಸ್ಟ್ ಒನ್ ಇಸ್ ವಿ ವಿಲ್ ಮೂವ್ ಆನ್ ಟು ವೆಯ್ಟ್ ಡೆನ್ಸಿಟಿ, ಅಥವಾ ನಾವು ಅದನ್ನ ಸ್ಪೆಸಿಫಿಕ್ ವೆಯ್ಟ್ ಅಂತಾನು ಕೂಡ ಕರೀತೀವಿ. ಸೊ ವಿ ವಿಲ್ ಗೋ ಟು ದ ಸೆಕೆಂಡ್ ಪ್ರಾಪರ್ಟಿ. ಐ ಥಿಂಕ್ ಯು ಕ್ಲಿಯರ್ಡ್ ಅಬೌಟ್ ಡೆನ್ಸಿಟಿ, ವಾಟ್ ಆಕ್ಚುಲಿ ದ ಡೆನ್ಸಿಟಿ ಇಸ್ ಅಂಡ್ ವೈ ಇಟ್ ಇಸ್ ವೆರಿ ಇಂಪಾರ್ಟೆಂಟ್. ಸೊ ನೌ ಐ ವಿಲ್ ಮೂವ್ ಆನ್ ಟು ದ ನೆಕ್ಸ್ಟ್ ಒನ್. ಸೊ ದಟ್ ಈಸ್ ವೆಯ್ಟ್ ಡೆನ್ಸಿಟಿ. ಸೊ ದಿಸ್ ಇಸ್ ದ ಸೆಕೆಂಡ್ ಪ್ರಾಪರ್ಟಿ, ವೆಯ್ಟ್ ಡೆನ್ಸಿಟಿ. ವೆಯ್ಟ್ ಡೆನ್ಸಿಟಿ ಇದನ್ನ ನಾವು ಇನ್ನೂ ಒಂಥರ ಹೇಳ್ತೀವಿ, ವಿ ವಿಲ್ ಆಲ್ಸೋ ಕಾಲ್ ದಿಸ್ ಆಸ್ ಸ್ಪೆಸಿಫಿಕ್ ವೆಯ್ಟ್. ಇದನ್ನ ನಾವು ಸ್ಪೆಸಿಫಿಕ್ ವೆಯ್ಟ್ ಅಂತಲೂ ಕೂಡ ಹೇಳ್ತೀವಿ. ಸೊ ವಾಟ್ ಇಸ್ ದಿಸ್ ವೆಯ್ಟ್ ಡೆನ್ಸಿಟಿ? ಸೊ ಹಿಂದೆ ಡೆನ್ಸಿಟಿ ಅಂತ ಹೇಳಿದೆ. ಸೊ ದಟ್ ಇಸ್ ಡೆನ್ಸಿಟಿ ಆಫ್ ಮಾಸ್ ಡೆನ್ಸಿಟಿ, ದಟ್ ಇಸ್ ನಥಿಂಗ್ ಬಟ್ ಮಾಸ್ ಪರ್ ಯೂನಿಟ್ ವಾಲ್ಯೂಮ್. ವೆಯ್ಟ್ ಡೆನ್ಸಿಟಿ ಅಂತಂದ್ರೆ ಏನು, ಇಟ್ ಇಸ್ ವೆರಿ ಸಿಂಪಲ್, ದಿಸ್ ಇಸ್ ವೆಯ್ಟ್ ಪರ್ ಯೂನಿಟ್ ವಾಲ್ಯೂಮ್. ವೆಯ್ಟ್ ಪರ್ ಯೂನಿಟ್ ವಾಲ್ಯೂಮ್. ಸೊ ದಿಸ್ ಇಸ್ ನಥಿಂಗ್ ಬಟ್ ವೆಯ್ಟ್ ಪರ್ ಯೂನಿಟ್ ವಾಲ್ಯೂಮ್, ಅಂಡ್ ದಿಸ್ ಇಸ್ ಡಿನೋಟೆಡ್ ಬೈ ದ ಸಿಂಬಲ್ ಗಾಮಾ. ಸೊ ವೆಯ್ಟ್ ಡೆನ್ಸಿಟಿ ಇಸ್ ಡಿನೋಟೆಡ್ ಬೈ ದ ಸಿಂಬಲ್ ಗಾಮಾ, ವಿಚ್ ಇಸ್ ನಥಿಂಗ್ ಬಟ್ ವೆಯ್ಟ್ ಪರ್ ಯೂನಿಟ್ ವಾಲ್ಯೂಮ್. ವೆನ್ ಐ ಸೇ ವೆಯ್ಟ್, ಐ ಥಿಂಕ್ ನೀವು ಓದಿದ್ದೀರಾ ಅನ್ಕೊಂಡಿದ್ದೀನಿ. ಯು ನೋ ದ ಡಿಫ್ರೆನ್ಸ್ ಬಿಟ್ವೀನ್ ಮಾಸ್ ಅಂಡ್ ವೆಯ್ಟ್. ಸೊ ಮಾಸ್ ಇಸ್ ದ ಅಮೌಂಟ್ ಆಫ್ ಮ್ಯಾಟರ್, ವೆಯ್ಟ್ ಅಂತ ಬಂದಾಗ ಅಲ್ಲಿ ಅಕ್ಸಿಲೇಷನ್ ಗ್ರಾವಿಟಿ ಪ್ಲೇಸ್ ಎ ವೆರಿ ಇಂಪಾರ್ಟೆಂಟ್ ರೋಲ್. ಸೊ ಫ್ರಮ್ ದ ನ್ಯೂಟನ್ಸ್ ಸೆಕೆಂಡ್ ಲಾ ಆಫ್ ಮೋಷನ್, ಫೋರ್ಸ್ ಇಸ್ ಈಕ್ವಲ್ ಟು ಮಾಸ್ ಇಂಟು ಅಕ್ಸಿಲರೇಷನ್. ಸೊ ವೆಯ್ಟ್ ಕ್ಯಾನ್ ಬಿ ಗಿವನ್ ಆಸ್ ಮಾಸ್ ಇಂಟು ಗ್ರಾವಿಟಿ ಜಿ. ಎಂ ಇಸ್ ಡಿನೋಟೆಡ್ ಫಾರ್ ದ ಮಾಸ್, ಜಿ ಅಂದ್ರೆ ಗ್ರಾವಿಟಿ. ಸೊ ಆಸ್ ಯೂಶುವಲ್ ವಾಲ್ಯೂಮ್ ಕ್ಯಾನ್ ಬಿ ರೆಪ್ರೆಸೆಂಟೆಡ್ ಬೈ ವಿ. ಸೊ ಇವಾಗ ನೋಡಿ, ಒಂದು ನನಗೆ ಈಕ್ವೇಶನ್ ಬಂತು, ವೆಯ್ಟ್ ಡೆನ್ಸಿಟಿ ಅಂದ್ರೆ ವೆಯ್ಟ್ ಪರ್ ವಾಲ್ಯೂಮ್. ವೆಯ್ಟ್ ಅಂತಂದ್ರೆ ಏನು, ವೆಯ್ಟ್ ಇಸ್ ನಥಿಂಗ್ ಬಟ್ ಮಾಸ್ ಇಂಟು ಗ್ರಾವಿಟಿ, ದಟ್ ಈಸ್ ಮಾಸ್ ಇನ್ ಕೆಜಿ. ಅಕ್ಸಿಲೇಷನ್ ಡ್ಯೂ ಟು ಗ್ರಾವಿಟಿ ಇಸ್ ಇನ್ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಫೈನ್. ಸೊ ಓವರ್ ಆಲ್ ಆಗಿ ನನ್ಗೆ ಇದು ನ್ಯೂಟನ್ ಅಲ್ಲಿ ಸಿಗ್ತಾ ಇದೆ, ರೈಟ್? ದಿಸ್ ಇಸ್ ಇನ್ ದ ನ್ಯೂಟನ್. ಸೊ ವೆಯ್ಟ್ ಇಸ್ ನಥಿಂಗ್ ಬಟ್ ಮಾಸ್ ಇಂಟು ಗ್ರಾವಿಟಿ ಬೈ ವಾಲ್ಯೂಮ್. ಇಲ್ಲಿ ನಾನು ಒಂದು ಚಿಕ್ಕ ಸಿಂಪ್ಲಿಫಿಕೇಶನ್ ಮಾಡ್ಕೋತೀನಿ. ಏನಪ್ಪಾ ಅಂತಂದ್ರೆ, ಫ್ರಮ್ ದ ಅರ್ಲಿಯರ್ ಒನ್ ವಿ ನೋ ದಟ್ ಮಾಸ್ ಪರ್ ವಾಲ್ಯೂಮ್ ಅಂತಂದ್ರೆ ಏನು, ಡೆನ್ಸಿಟಿ. ಮಾಸ್ ಪರ್ ವಾಲ್ಯೂಮ್ ಇಸ್ ನಥಿಂಗ್ ಬಟ್ ಡೆನ್ಸಿಟಿ. ಸೊ ವಾಟ್ ಐ ಆಮ್ ಗೋಯಿಂಗ್ ಟು ಡೂ ಇಸ್ ದಟ್ ಸಿನ್ಸ್ ಡೆನ್ಸಿಟಿ ಇಸ್ ನಥಿಂಗ್ ಬಟ್ ಮಾಸ್ ಪರ್ ವಾಲ್ಯೂಮ್, ಸೊ ಬೈ ಸಬ್ಸ್ಟಿಟ್ಯೂಟಿಂಗ್ ದಿಸ್ ಇನ್ ದಿಸ್ ಈಕ್ವೇಶನ್, ಸೊ ಈ ಈಕ್ವೇಶನ್ ನನ್ಗೆ ಏನ್ ಸಿಗ್ತಾ ಇದೆ, ದಿಸ್ ಈಕ್ವೇಶನ್ ಇಸ್ ರೋ ಇಂಟು ಜಿ.
going to g andre en artha neevu yavdo ondu density ge g andre acceleration due to gravity 9.81 na multiply madadaga you are going to get in terms of weight density so what is the unit unit is very simple si unit na nodana weight to the unit eno newton weight unit is newton what is the unit of volume meter cube so newton per meter cube is the unit of weight density newton per meter cube just iga nanu helide nimge yavdu density of water est ide anta nanu last slide alli nimge torusde so density of water est ide density okay I will write it here density of water is 1000 kg per meter cube at 4 degree centigrade 4 ಡಿಗ್ರಿ ಗಂಟೆಯಲ್ಲಿ 1000 ಕೆಜಿ ಪರ್ ಮೀಟರ್ ಕ್ಯೂಬ್ ಇದೆ ವೈಟ್ ಡೆನ್ಸಿಟಿ ಅಂದ್ರೆ ಏನಾಗುತ್ತೆ ಮಲ್ಟಿಪ್ಲೈ ದಿಸ್ ಇನ್ ಟು ದಿಸ್ ಈ ಇಕ್ವೇಶನ್ ಗೆ ಹಾಕಿ ಏನ್ ಬರುತ್ತೆ ನಿಮ್ಗೆ ರೋ ಎಷ್ಟು 1000 ಜಿ ಎಷ್ಟು 9.81 ಅಂತಂದ್ರೆ ಏನಾಗುತ್ತೆ ಇದು ಗಾಮಾ ಇಸ್ ಈಕ್ವಲ್ ಟು 1000 ಇಂಟು 9.81 ಸೊ ದಟ್ ಇಸ್ ನಥಿಂಗ್ ಬಟ್ 9810 ನ್ಯೂಟನ್ ಪರ್ meter cube is the weight density of water weight density of water is 9810 so this is all about the second property that is weight density so first density andre eno anta nodudvi amele weight density andre eno anta nodudvi now we will move on to the very important property so that is called specific volume I think nimge idu gottagide antandre I will just rub it off so meanwhile the slide will be on the screen see what do you mean by weight density want to take the note you just please take the note right so now we will move on to the next very important property of the fluid so that is specific volume specific volume so idu namma moonne property so these things will be asked in your examination so they are going to ask you to define this what is density what is specific weight what is specific volume so specific volume antandre it is nothing but it is the volume per unit mass aste so en new density andre enanta odure density per mass per unit volume so this is the reciprocal of density specific volume is the reciprocal of density so this is given by volume per unit mass volume per unit mass andre mathematically yav rite represent madabodu now idanna volume volume is given by v right so specific volume is given by the small v so volume per unit mass so mass is in the denominator right so volume is in the numerator so volume per unit mass andre en artha idu this is nothing but this is the reciprocal of density density de idu reciprocal neevu helbodu matte enike sari idu specific volume anta see this specific volume is found to be more useful in the study of flow of compressible fluids antandre now gases bagge odbekare flow na odbekare now is specific volume annuvanta ondu property da tumba use martivi so andige si unit enagutte it's very simple nodi volume is represented in meter cube mass is in represented in kg so this is the si unit of our specific volume aste so specific volume antandre it is the volume per unit mass of the fluid it is just the inverse of mass density right so iga now moor na complete madidvi ondo what is mean by density what is the weight density and what is the specific volume so iga specific volume andre enu annadanna slide alli barutte you just take a note of it ಇದಾದ ಮೇಲೆ ವೆರಿ ಇಂಪಾರ್ಟೆಂಟ್ ಆಗಿ ಯಾ ಯು ಜಸ್ಟ್ ಹ್ಯಾವ್ ಎ ನೋಟ್ ಅಬೌಟ್ ದಟ್ ವಾಟ್ ಯು ಮೀನ್ ಬೈ ಸ್ಪೆಸಿಫಿಕ್ ವಾಲ್ಯೂಮ್ ಅಂಡ್ ಆಲ್ ಇದಾದ ಮೇಲೆ ನೌ
I am going to tell you about such a property. It's a very superb property. Bahusha neevu idanna tilkond mele oh ingu idiya anta ondu feel agutte nimge. So that is Nannanarden. We are going to talk about the next property. So that is specific gravity. Specific gravity. So it's a very beautiful property. So nan with example nimge kodtini. ಯಾಕೆ ನಾವು ಸ್ಪೆಸಿಫಿಕ್ ಗ್ರಾವಿಟಿನ ಅಷ್ಟು ಓದಬೇಕು, ಅದರಿಂದ ನಮ್ಗೆ ಏನು ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸ್ಪೆಸಿಫಿಕ್ ಗ್ರಾವಿಟಿ ಅಥವಾ ರಿಲೇಟಿವ್ ಡೆನ್ಸಿಟಿ, ಇದನ್ನ ನಾವು ಇನ್ನೊಂದು ವರ್ಡ್ ಇಂದನೂ ಕೂಡ ಕರಿತೀವಿ, ರಿಲೇಟಿವ್ ಡೆನ್ಸಿಟಿ. ಓಕೆ, ಐ ವಿಲ್ ರೈಟ್ ಆರ್ ಇನ್ ದ ಕ್ಯಾಪಿಟಲ್ ಒನ್, ರಿಲೇಟಿವ್ ಡೆನ್ಸಿಟಿ. ಸ್ಪೆಸಿಫಿಕ್ ಗ್ರಾವಿಟಿ ಅಥವಾ ರಿಲೇಟಿವ್ ಡೆನ್ಸಿಟಿ. ಐ ಥಿಂಕ್ ನೀವು ಎರಡು ವರ್ಡ್ ಅನ್ನ ನೋಡಿದ್ರೆ ಐ ಥಿಂಕ್ ದಿಸ್ ವರ್ಡ್ ಹ್ಯಾವ್ ಸಮ್ ಮೀನಿಂಗ್ ಇಯರ್. ರಿಲೇಟಿವ್ ಡೆನ್ಸಿಟಿ, ರಿಲೇಟಿವ್ ಡೆನ್ಸಿಟಿ ಅಂತಂದ್ರೆ ಏನು? ವಿ ಆರ್ ಗೋಯಿಂಗ್ ಟು ರಿಲೇಟ್ ದ ಫ್ಲೂಯಿಡ್. ಈಗ ಎರಡು ಫ್ಲೂಯಿಡ್ ಇದೆ, ಮೇಕ್ ಒಂದು ಫ್ಲೂಯಿಡ್ ಎ, ಫ್ಲೂಯಿಡ್ ಬಿ. ಐ ಆಮ್ ಗೋಯಿಂಗ್ ಟು ರಿಲೇಟ್ ದೋಸ್ ಫ್ಲೂಯಿಡ್. ಸೊ ರಿಲೇಟಿಂಗ್ ಫಾರ್ ವಾಟ್? ರಿಲೇಟಿಂಗ್ ಟು ಸಮಥಿಂಗ್. ಈಗ ಸುಮ್ಮನೆ ನಾವು ಎರಡು ಫ್ಲೂಯಿಡ್ ತಗೊಂಡು ಒಂದಕ್ಕೊಂದು ಬೆಂಚ್ ಮಾರ್ಕ್ ಮಾಡೋದಕ್ಕಾಗಲ್ಲ. ಈಗ ನಾವು ಮಾರ್ಕ್ಸ್ ತಗೋತೀವಿ, ಏನಂತೀವಿ, ನೂರಕ್ಕೆ ಎಷ್ಟು ಬಂತು ಅಂತ ರಿಲೇಟ್ ಮಾಡ್ತೀವಿ. ಫಾರ್ ಅವರ್ ಸಬ್ಜೆಕ್ಟ್ 90 ಬಂದಿದೆ, 70 ಬಂದಿದೆ. ಸೊ ಫಾರ್ ದಟ್ ವಿ ಶುಡ್ ಹ್ಯಾವ್ ಸಮ್ ಸ್ಟ್ಯಾಂಡರ್ಡ್ ಫ್ಲೂಯಿಡ್ ಬೇಕು. ಯಾವುದೋ ಒಂದು ಸ್ಟ್ಯಾಂಡರ್ಡ್ ಫ್ಲೂಯಿಡ್ ಅಂತ ಇಟ್ಕೊಂಡು ಆ ಫ್ಲೂಯಿಡ್ಗೆ ಬೇರೆ ಫ್ಲೂಯಿಡ್ ನ ನೀವು ರಿಲೇಟ್ ಮಾಡಬೇಕು. ಸೊ ರಿಲೇಟ್ ಮಾಡಿದಾಗ ಬರುತ್ತಲ್ಲ ಏನು ಒಂದು ಕ್ವಾಂಟಿಟಿ ಬರುತ್ತಲ್ಲ, ಆ ಕ್ವಾಂಟಿಟಿನ ನಾವು ಸ್ಪೆಸಿಫಿಕ್ ಗ್ರಾವಿಟಿ ಅಂತ ಕರಿತೀವಿ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ರಿಲೇಟಿವ್ ಡೆನ್ಸಿಟಿ ಅಥವಾ ಸ್ಪೆಸಿಫಿಕ್ ಗ್ರಾವಿಟಿ ಅಂದ್ರೆ ಏನು ಅಂತಂದ್ರೆ, ರಿಲೇಟಿವ್ ಡೆನ್ಸಿಟಿ ಅಂದ್ರೆ ಎರಡು ಫ್ಲೂಯಿಡ್ ತಗೋತೀವಿ, ಯಾವುದೋ ಒಂದು ಫ್ಲೂಯಿಡ್ ನ ಸ್ಟ್ಯಾಂಡರ್ಡ್ ಆಗಿ ಇಟ್ಕೋತೀನಿ ನಾನು, ಆ ಫ್ಲೂಯಿಡ್ಗೆ ಬೇರೆ ಎಲ್ಲಾ ಫ್ಲೂಯಿಡ್ ಅನ್ನು ರಿಲೇಟ್ ಮಾಡ್ತೀನಿ. ಸೊ ರಿಲೇಟ್ ಮಾಡಿದಾಗ ನನ್ಗೆ ಏನೋ ಒಂದು ಕ್ವಾಂಟಿಟಿ ಬರುತ್ತೆ. ಸೊ ದಟ್ ಕ್ವಾಂಟಿಟಿ ಇಸ್ ಕಾಲ್ಡ್ ಸ್ಪೆಸಿಫಿಕ್ ಗ್ರಾವಿಟಿ. ಅಂದ್ರೆ ಏನು, ಸ್ಪೆಸಿಫಿಕ್ ಗ್ರಾವಿಟಿ ಇಸ್ ರೆಪ್ರೆಸೆಂಟೆಡ್ ಬೈ ಎಸ್ ಜಿ. ಸೊ ನಾನು ಹೇಳಿದೆ ರಿಲೇಟಿವ್ ಡೆನ್ಸಿಟಿ ಅಂತ ಅಂದ್ರೆ ಏನು, ಡೆನ್ಸಿಟಿ ಆಫ್ ಫ್ಲೂಯಿಡ್, ಡೆನ್ಸಿಟಿ ಆಫ್ ಫ್ಲೂಯಿಡ್ ಡಿವೈಡೆಡ್ ಬೈ ಡೆನ್ಸಿಟಿ ಆಫ್ ಸ್ಟ್ಯಾಂಡರ್ಡ್ ಫ್ಲೂಯಿಡ್, ಡೆನ್ಸಿಟಿ ಆಫ್ ಸ್ಟ್ಯಾಂಡರ್ಡ್ ಫ್ಲೂಯಿಡ್. ಸಿ, ವಿ ಆರ್ ರಿಲೇಟಿಂಗ್ ದಿಸ್ ಫ್ಲೂಯಿಡ್ ವಿತ್ ರೆಸ್ಪೆಕ್ಟ್ ಟು ದ ಸ್ಟ್ಯಾಂಡರ್ಡ್ ಫ್ಲೂಯಿಡ್. ಹಂಗಂದ್ರೆ ನೆಕ್ಸ್ಟ್ ಕ್ವೆಶನ್, ಸರ್ ಸ್ಟ್ಯಾಂಡರ್ಡ್ ಫ್ಲೂಯಿಡ್ ಯಾವುದು ಸರ್? ಸೊ ದಟ್ ವಿಲ್ ಬಿ ಟೇಕನ್ ಅಂಡರ್ ದ ಎಸ್ ಟಿ ಪಿ ಅಂತ ನಾವು ಕರಿತೀವಿ, ಸ್ಟ್ಯಾಂಡರ್ಡ್ ಟೆಂಪರೇಚರ್ ಮತ್ತೆ ಪ್ರೆಷರ್ ಅಲ್ಲಿ. ಸೊ ಫಾರ್ ಲಿಕ್ವಿಡ್, ಫಾರ್ ಲಿಕ್ವಿಡ್, ಲಿಕ್ವಿಡ್ಗೆ ನಾವು ಸ್ಟ್ಯಾಂಡರ್ಡ್ ಫ್ಲೂಯಿಡ್ ಅನ್ನ ವಾಟರ್ ಅಂತ ಕನ್ಸಿಡರ್ ಮಾಡ್ತೀವಿ. ಯಾವ್ದನ್ನ ಕನ್ಸಿಡರ್ ಮಾಡ್ತೀವಿ? ವಾಟರ್. ಸೊ ದಿಸ್ ಇಸ್ ನಥಿಂಗ್ ಬಟ್ ಡೆನ್ಸಿಟಿ ಆಫ್ ದ ಫ್ಲೂಯಿಡ್ ಡಿವೈಡೆಡ್ ಬೈ, ಡೆನ್ಸಿಟಿ ಇಸ್ ರೆಪ್ರೆಸೆಂಟೆಡ್ ಬೈ ರೋ. ಸೊ ಡೆನ್ಸಿಟಿ ಆಫ್ ವಾಟರ್ ಅಟ್ 4 degrees centigrade. ಸೊ ನಾವು ಸ್ಟ್ಯಾಂಡರ್ಡ್ ಫ್ಲೂಯಿಡ್ ಲಿಕ್ವಿಡ್ ಗೆ ಯಾವ್ದನ್ನ ತಗೋತೀವಿ? ವಾಟರ್. ಸೊ ವಾಟ್ ಇಸ್ ದ ಡೆನ್ಸಿಟಿ ಆಫ್ ವಾಟರ್? ಡೆನ್ಸಿಟಿ ಆಫ್ ವಾಟರ್ ಇಸ್ 1000 kg/m³ ಅಟ್ 4 degrees centigrade. ಸೊ ಹಂಗಾರೆ ಸರ್ ಗ್ಯಾಸ್ ಯಾವ್ದನ್ನ ತಗೋತೀರಾ? ಸ್ಪೆಸಿಫಿಕ್ ಗ್ರಾವಿಟಿ ಆಫ್ ಗ್ಯಾಸ್ ಅಥವಾ ಏರ್ ಅಂತ ನಾವು ತಗೋತೀವಿ. ಸೊ ಏರ್ ಅಲ್ಲಿ ಏನಂತ ಮಾಡ್ತೀವಿ, ಡೆನ್ಸಿಟಿ ಆಫ್ any air divided by density of gas antane tagolido, gas divided by air, so that is natural air, so that will be 1.203 kg/m³. 1.203 or 205 kg/m³. so andre ishte nanu eradu fluid ina relate maartta idini. relate maadbekare ondanna standard anta tagotini. ಸೊ ಲಿಕ್ವಿಡ್ ಗೆ ಯಾವ್ದು ಸ್ಟ್ಯಾಂಡರ್ಡ್? ವಾಟರ್. ಸೊ ಅದ್ರದ್ದು ಡೆನ್ಸಿಟಿ ಎಷ್ಟು? 1000 kg/m³ ಅಟ್ 4 degrees centigrade. ಸೊ 4 degrees centigrade ಗಿಂತ ಜಾಸ್ತಿ ಆದ್ರೂ ಕಡಿಮೆ ಆದ್ರೂ ಡೆನ್ಸಿಟಿ ಏನಾಗುತ್ತೆ? ವಾಟರ್ದು ವೇರಿಯೇಷನ್ ಆಗುತ್ತೆ. ಅದೇ ರೀತಿ ಗ್ಯಾಸ್ ಅಂತ ತಗೊಂಡ್ರೆ ಡೆನ್ಸಿಟಿ ಆಫ್ ಏರ್ ಅನ್ನ ನಾನು ಸ್ಟ್ಯಾಂಡರ್ಡ್ ಅಂತ ತಗೋತೀನಿ. ಸೊ ವಾಟ್ ಇಸ್ ದ ವ್ಯಾಲ್ಯೂ? 1.203 kg/m³. ಸೊ ದಿಸ್ ಇಸ್ ಅಬೌಟ್ ಯುವರ್ ಡೆನ್ಸಿಟಿ. ಸೊ ಏನಕ್ಕೆ ಇದು ನಮ್ಗೆ ಇಂಪಾರ್ಟೆಂಟ್, ಯಾಕೆ ಸರ್ ಇದನ್ನ ನಾವು ಕಲಿಬೇಕು, ಯಾಕೆ ಇದು ನಮ್ಗೆ ಮುಖ್ಯ? ಸೊ ನಾನು ಇಲ್ಲಿ ಒಂದು ಚಿಕ್ಕ ಎಕ್ಸಾಂಪಲ್ ಅನ್ನ ಬರೀತೀನಿ ನಿಮ್ಗೆ. ಮರ್ಕ್ಯೂರಿ, ಐ ಥಿಂಕ್ ನೀವೆಲ್ಲ ಮರ್ಕ್ಯೂರಿನ ನೋಡಿದೀರಾ ಅನ್ಕೊಂಡಿದೀನಿ. ಸೊ ನೋಡಿಲ್ಲ ಅಂತಂದ್ರೆ ಐ ಜಸ್ಟ್ ಬ್ರಾಟ್ ದ ಮರ್ಕ್ಯೂರಿ ಹಿಯರ್.
ಥಿಂಕ್ ನೀವು ನೋಡ್ತಾ ಇದ್ದೀರಾ ನನಗೆ ಗೊತ್ತಿಲ್ಲ. ಸೊ ದಿಸ್ ಇಸ್ ದ ಮರ್ಕ್ಯೂರಿ. ಸೊ ನೀವು ಇದ್ರದ್ದು ವೆಯ್ಟ್ ನ ಫೀಲ್ ಮಾಡಬಹುದು, ಇಟ್ ಇಸ್ ದ ಲಿಕ್ವಿಡ್ ಮೆಟಲ್, ತುಂಬಾ ವೆಯ್ಟ್ ಇದೆ ಇದು. ಸೊ ಇದ್ರದ್ದು ಡೆನ್ಸಿಟಿ ಬಂದು ಡೆನ್ಸಿಟಿ ಆಫ್ ಹೆಚ್ ಜಿ ಅಂತ ನಾನು ಏನ್ ಕರಿತೀನಿ, ಇದು ಬಂದು 13,600 ಕೆಜಿ ಪರ್ ಮೀಟರ್ ಡೆನ್ಸಿಟಿ ಆಫ್ ಮರ್ಕ್ಯೂರಿ. ಈಗ ಸ್ಪೆಸಿಫಿಕ್ ಗ್ರಾವಿಟಿನ ಕಂಡುಹಿಡಿಯೋಣ ಎಷ್ಟು ಅಂತ. ಸ್ಪೆಸಿಫಿಕ್ ಗ್ರಾವಿಟಿ ಇಸ್ ಗಿವನ್ ಬೈ ವಾಟ್, ಡೆನ್ಸಿಟಿ ಆಫ್ ಮರ್ಕ್ಯೂರಿ, ಸೊ ಡಿವೈಡೆಡ್ ಬೈ ಡೆನ್ಸಿಟಿ ಆಫ್ ಸ್ಟ್ಯಾಂಡರ್ಡ್ ಫ್ಲೂಯಿಡ್. ಸ್ಟ್ಯಾಂಡರ್ಡ್ ಫ್ಲೂಯಿಡ್ ಯಾವ್ದು ನಾವು ತಗೊಂಡಿರೋದು? ವಾಟರ್. ಸೊ ಡೆನ್ಸಿಟಿ ಆಫ್ ಮರ್ಕ್ಯೂರಿ ಎಷ್ಟು? 13,600 ಡಿವೈಡೆಡ್ ಬೈ 1000, ಸೊ ದಟ್ ವಿಲ್ ಗಿವ್ ಯು 13.6. ಸಿನ್ಸ್ ಮೇಲೂ ನ್ಯೂಮರೇಟರ್ ಅಂಡ್ ಡಿನೋಮಿನೇಟರ್ ಡೆನ್ಸಿಟಿ ಇದೆ, ಸೊ ಯೂನಿಟ್ ಗೆಟ್ ಕ್ಯಾನ್ಸಲ್ಡ್ ಅಂಡ್ ಇಟ್ ಇಸ್ ದ ಯೂನಿಟ್ಲೆಸ್ ಕ್ವಾಂಟಿಟಿ. ಸೊ ಸ್ಪೆಸಿಫಿಕ್ ಗ್ರಾವಿಟಿ ಆಫ್ ಮರ್ಕ್ಯೂರಿ ಇಸ್ 13.6. ಅರ್ಥ ಆಗ್ತಿದೆಯಲ್ವಾ? ಸೊ ಅದೇ ರೀತಿ ಈಗ ವಾಟರ್ ಎಷ್ಟು ಬರುತ್ತೆ ಸ್ಪೆಸಿಫಿಕ್ ಗ್ರಾವಿಟಿ? ತುಂಬಾ ಸಿಂಪಲ್. ಸೊ ವಾಟರ್ ನಿಮ್ಗೆ ಸ್ಪೆಸಿಫಿಕ್ ಡೆನ್ಸಿಟಿ ಆಫ್ ವಾಟರ್ ಎಷ್ಟು? 1000. ಸೊ ಸ್ಪೆಸಿಫಿಕ್ ಗ್ರಾವಿಟಿ ಅಂದ್ರೆ ಏನು? ಡೆನ್ಸಿಟಿ ಆಫ್ ಫ್ಲೂಯಿಡ್ ಯಾವುದು? ವಾಟರ್ ಯೂಸ್ ಮಾಡ್ತಾ ಇದ್ದೀನಿ. ಡೆನ್ಸಿಟಿ ಆಫ್ ಸ್ಟ್ಯಾಂಡರ್ಡ್ ಫ್ಲೂಯಿಡ್ ಯಾವುದು? ವಾಟರ್. ಸೊ ನ್ಯೂಮರೇಟರ್ ಅಂಡ್ ಡಿನೋಮಿನೇಟರ್ ಬೋತ್ ಆರ್ 1000, ಸೊ ಗೆಟ್ ಕ್ಯಾನ್ಸಲ್ಡ್ ಅಂಡ್ ಸ್ಪೆಸಿಫಿಕ್ ಗ್ರಾವಿಟಿ ಆಫ್ ವಾಟರ್ ಇಸ್. ಅದಾಯ್ತಾ? ಸೊ ಅದೇ ರೀತಿ ಈಗ ಸ್ಪೆಸಿಫಿಕ್ ಗ್ರಾವಿಟಿ ಆಫ್ ಗೋಲ್ಡ್, ಡೆನ್ಸಿಟಿ ಆಫ್ ಗೋಲ್ಡ್, ಗೋಲ್ಡ್ ಅಂತಂದ್ರೆ ಡೆನ್ಸಿಟಿ ಬಂದು 19,300 ಕೆಜಿ ಪರ್ ಮೀಟರ್ ಕ್ಯೂಬ್ ಇದೆ. ಚಿನ್ನದ್ದು, ಚಿನ್ನ ನಾವೇನು ಗೋಲ್ಡ್ ಅಂತ ಕರಿತೀವಿ, ಅದರ ಡೆನ್ಸಿಟಿ. ಸೊ ಸ್ಪೆಸಿಫಿಕ್ ಗ್ರಾವಿಟಿ ಎಷ್ಟಾಗುತ್ತೆ? ಸ್ಪೆಸಿಫಿಕ್ ಗ್ರಾವಿಟಿ ಇಸ್ ನಥಿಂಗ್ ಬಟ್ 19,300 ಡಿವೈಡೆಡ್ ಬೈ ಐ ಹ್ಯಾವ್ ಟೇಕನ್ ದ ವಾಟರ್, ಸೊ ದಿಸ್ ವಿಲ್ ಬಿ 19.3. ಫೈನ್. ಸೊ ಈ ತರ ನೀವು ಎಕ್ಸಾಮ್ಸ್ ಗಳನ್ನ ನೋಡ್ಕೋತಾ ಹೋಗಿ. ಆಮೇಲೆ ಯಾಕೆ ಸ್ಪೆಸಿಫಿಕ್ ಗ್ರಾವಿಟಿ ತುಂಬಾ ಇಂಪಾರ್ಟೆಂಟ್, ಸೊ ಇದನ್ನ ನಾನು ಹೇಳ್ತೀನಿ ನಿಮ್ಗೆ. ಸೊ ಇದಿಷ್ಟು ಗೊತ್ತಾಗಿದೆ ಅಲ್ವಾ ನಿಮ್ಗೆ? ಫೈನ್. ಸೊ ಈಗ ನಾನು ನಿಮ್ಗೆ ಯಾಕೆ ನಾವು ಸ್ಪೆಸಿಫಿಕ್ ಗ್ರಾವಿಟಿನ ಓದ್ಬೇಕು ಅನ್ನೋದನ್ನ ಹೇಳ್ತೀನಿ. ಸೊ ಬಹುಶಃ ಎಲ್ಲರೂ ಟೈಟಾನಿಕ್ ಮೂವಿ ನೋಡಿದೀರಾ ಅನ್ಕೊಂಡಿದ್ದೀನಿ. ಟೈಟಾನಿಕ್ ಮೂವಿ ಇಂಗ್ಲಿಷ್ ಇಸ್ ಅ ಫೇಮಸ್ ಮೂವಿ. ಒಂದು ಸ್ಯಾಡ್ ಪಾರ್ಟ್ ಯಾವ್ದಪ್ಪ ಅಲ್ಲಿ ಅಂತಂದ್ರೆ, ಶಿಪ್ ಬಂದು ಐಸ್ಬರ್ಗ್ ಗೆ ಹಿಟ್ ಆಗಿ ಮುಳುಗೋಗ್ಬಿಡುತ್ತೆ, ರೈಟ್? ಸೊ ನೀವು ನೋಡ್ತಾ ಹೋಗ್ಬೋದು. ಸೊ ಅದಕ್ಕಿಂತ ಮುಂಚೆ ಆರಾಮಾಗಿ ಶಿಪ್, ಟೈಟಾನಿಕ್ ಶಿಪ್ ವಿಲ್ ಬಿ ಮೂವಿಂಗ್ ಆನ್ ದ ಸೀ. ಅವ್ನ್ ನೋಡ್ತಾ ಇರ್ತಾನೆ, ಅವ್ನ್ ನೋಡಿದಾಗ ಅವನ್ಗೆ ಮೇಲ್ಗಡೆ ಓನ್ಲಿ ಇಷ್ಟು ಪೋರ್ಷನ್ ಮಾತ್ರ ಐಸ್ ಕಾಣಿಸೋದು, ಅವನ್ಗೆ ತುಂಬಾ ಚಿಕ್ಕದಾಗಿ ಕಾಣಿಸುತ್ತೆ. ಬಟ್ ಹತ್ರಕ್ಕೆ ಹೋದಾಗ ಗೊತ್ತಾಗುತ್ತೆ ಅವನ್ಗೆ ಒಳಗಡೆ ಇಷ್ಟು ದೊಡ್ಡ ಬಂಡೆ ಇದೆ ಐಸ್ದು ಅಂತ. ಅಷ್ಟು ದೊಡ್ಡ ಬಂದೆ ಕೆಳಗಡೆ ಇದೆ, ಬಟ್ ಕಾಣಿಸೋದು ಎಷ್ಟು ನಿಮ್ಗೆ? ಬರೀ ಇಷ್ಟು. ಸೊ ವಾಟ್ ಪ್ರಾಪರ್ಟಿ ಮೇಕ್ಸ್ ಯು ದಿಸ್? ಸೊ ಇದಕ್ಕೆ ನಾವು ಸ್ಪೆಸಿಫಿಕ್ ಗ್ರಾವಿಟಿನ ಓದ್ಬೇಕಾಗುತ್ತೆ. ಸೊ ಸ್ಪೆಸಿಫಿಕ್ ಗ್ರಾವಿಟಿ ನೋಡಿ, ಈಗ ಐಸ್ದು ನಮ್ಗೆ ಡೆನ್ಸಿಟಿ ಬಂದು 930 ಕೆಜಿ ಪರ್ ಮೀಟರ್ ಕ್ಯೂಬ್ ಐಸ್ದು ಡೆನ್ಸಿಟಿ. ಅಂದ್ರೆ ಸ್ಪೆಸಿಫಿಕ್ ಗ್ರಾವಿಟಿ ಎಷ್ಟಾಗುತ್ತೆ ಆಗ? ಸ್ಪೆಸಿಫಿಕ್ ಗ್ರಾವಿಟಿ ಇಸ್ ಗಿವನ್ ಬೈ 930 ಡಿವೈಡೆಡ್ ಬೈ 1000, ಅಂದ್ರೆ ಎಷ್ಟಾಗುತ್ತೆ ಇದು? 0.93 ಅಲ್ವಾ? ಸೊ 0.93 ಇದೆ, ಇದಕ್ಕೆ ಇಂಟು 100 ಮಾಡಿ ಯು ವಿಲ್ ಗೆಟ್ ಇನ್ ದ ಪರ್ಸೆಂಟೇಜ್. ಸೊ ದಟ್ ಈಸ್ 93%. ಅಂದ್ರೆ ಏನರ್ಥ? 93% ಆಫ್ ದ ಮೆಟೀರಿಯಲ್ ಇಸ್ ಅಂಡರ್ ದಿ ವಾಟರ್ ಅಂಡ್ ಓನ್ಲಿ 7% ಇಸ್ ಎಬೋ ದಿ ವಾಟರ್. ಸೊ ದಟ್ ಈಸ್ ದ ಬ್ಯೂಟಿ ಆಫ್ ಸ್ಪೆಸಿಫಿಕ್ ಗ್ರಾವಿಟಿ. ಈಗ ನೀವು ನೋಡಿರ್ಬೋದು ಮರ, ಬಿದಿರು ಎಲ್ಲ ನೀರಲ್ಲಿ ತೇಲ್ತಾ ಇರುತ್ತೆ. ಯಾಕೆ ತೇಲುತ್ತೆ ಅಂತಂದ್ರೆ, ನೀವು ಅದರದ್ದು ಡೆನ್ಸಿಟಿನ ತಗೊಂಡ್ರೆ, ಈಗ ಬೊಂಬು ಬಿದಿರು ಇದೆಯಲ್ಲ, ಅದರದ್ದು ಡೆನ್ಸಿಟಿ ಬಂದು 500 ಕೆಜಿ ಪರ್ ಮೀಟರ್ ಕ್ಯೂಬ್. ನೀವು ಇದಕ್ಕೆ ಈಕ್ವೇಶನ್ ಹಾಕಿದಾಗ ಏನಾಗುತ್ತೆ? 500, ಇಫ್ ಯು ಜಸ್ಟ್ ಪುಟ್ 500 ಇಯರ್, ಇಟ್ ವಿಲ್ ಬಿ ಹೌ ಮಚ್? 0.50. ಸೊ ದಟ್ ಈಸ್ ನಥಿಂಗ್ ಬಟ್ 50%. ಸೊ 50% ಅಂತಂದ್ರೆ ಏನರ್ಥ? ನೀವು ಒಂದು ಬೀಕರ್ ನ ತಗೊಂಡು, ವಾಟರ್ ಇದೆ ಇಲ್ಲಿ, ಸೊ ಇಲ್ಲಿ ಒಂದು ಮರದ್ದು ಇದನ್ನ ಬೊಂಬುನ ಹಾಕಿದ್ರೆ 50% ಅದು ನೀರೊಳಗಡೆ ಮುಳುಗುತ್ತೆ. ಇನ್ 50% ನೀರಿಂದ ಮೇಲೆ ಇರುತ್ತೆ. ಸೊ ದಿಸ್ ಇಸ್ ದ ಬ್ಯೂಟಿ ಆಫ್ ಸ್ಪೆಸಿಫಿಕ್. ಇಫ್ ಇಟ್ ಇಸ್ ಮೋರ್ ದನ್ ಒನ್, ಒನ್ ಅಂದ್ರೆ ಯಾವಾಗ ಆಗುತ್ತೆ? 1000 ಹೆಚ್ಚಿಗೆ ಇದ್ದಾಗ. ಸೊ ಸ್ಪೆಸಿಫಿಕ್ ಗ್ರಾವಿಟಿ ಇಸ್ ಮೋರ್ ದನ್ ಒನ್, ದೆನ್ ದ ಆಬ್ಜೆಕ್ಟ್ ಇಸ್ ಗೋಯಿಂಗ್ ಟು ಸಿಂಕ್, ಒಳಗಡೆ ಮುಳುಗೋಗ್ಬಿಡುತ್ತೆ. ಇಫ್ ದ ಸ್ಪೆಸಿಫಿಕ್ ಗ್ರಾವಿಟಿ ಇಸ್ ಲೆಸ್ಸರ್ ದೆನ್ ಒನ್, ದೆನ್ ದ ಆಬ್ಜೆಕ್ಟ್ ಇಸ್ ಗೋಯಿಂಗ್ ಟು ಫ್ಲೋಟ್, ತೇಲುತ್ತೆ.
So this is the beauty of specific gravity. So idr mele ondu 3 minutes ondu chick video ide adanna nodkondu navu bandbidona adad mele nimge clear agi what actually the specific gravity anta gottagutte. So this is the courtesy of Khan Academy inda nanu ee video na tagondidini. Just watch the video. See the specific gravity of an object to the water. So only gold is 19.3 the ketchup, tomato sauce is 1.4 is there. So idu na neevu nodidaga alli 1000 kg per meter cube anta kodidane. So nodi idu en helutte andre neevu water alli ondu cube anna hakdaga eshtu fraction of object olagadege mulugutte annadanna specific gravity helutte. So that is the beauty of specific gravity. See here, specific gravity of wood is 0.2. The percentage madre eshtu barutte nimge 20% andre artha 20% adu neer olagade mulugutte in 80% deerinda mele telutte. So nodi 0.6 andre 60% age eshtu agutte 60 bhaga mulugutte nodi idu ice idu idurdu density bandu 920. So idu nivu specific gravity is 0.92 into 100 maadi 92% and then 92% of the iceberg is submerged in the water and only remaining portion is above. Nodi iga density bandu 7700 kg ide alva. Now idanna tagondaga specific gravity is 2.7, so into 100 madidre 270. So anything above 100% automatically is enagutte adu olagadege mulug bidutte andre telalla adu, it will sink inside the water. So this is the beauty of specific gravity. If SG is greater than 1, then the object is going to sink. Olagadege mulugutte. So 100% volume is submerged. If the specific gravity is lesser than 1, then it is going to float in the water. Okay, I think this video is enough for you people. And now we will move on to the one more important property. So that is called surface tension. So surface tension ana ondu property ide. So adanna nodana, adad mele we will go to the capillary definition. Fine. So now you will on the screen specific gravity to slide ide, you just make a note of it. Fine. So this is all about specific gravity athava relative density. So till now we have studied about density, weight density, specific volume and also the specific gravity athava relative density, and I told you why specific gravity is more important. And now we will move on to the very important property, that is called surface tension. So surface tension ana property na neevu nodi. So ivaga I will just explain you what is actually the surface tension yen ide anta. So this has been coined by the two word, one surface matte innondo tension. Andre en artha nive general agi yotne maadi, the surface is at tension. You know tension alli idaga heng irtivi, ey aavu aavu ant aa kade ee kade ee kade aa kade odaadtirtivi odaadtirtivi one kade nint kade nillala onthara unstable aagibittirtivi alva. Adhe reethi ವಾಟರ್ ಸರ್ಫೇಸ್ ಅನ್ಸ್ಟೇಬಲ್ ಆದಾಗ ಅದೇನಾಗುತ್ತೆ, ಅದಕ್ಕೆ ಟೆನ್ಷನ್ ಆಗುತ್ತೆ. ಸೊ ಟೆನ್ಷನ್ ಆದಾಗ ಏನಾಗುತ್ತೆ, ವಾಟ್ ಆಕ್ಚುಲಿ ಇಟ್ ಇಸ್ ಗೋಯಿಂಗ್ ಟು ಹ್ಯಾಪನ್. ಅದಕ್ಕೆ ನಾನೇನ್ ಮಾಡ್ತೀನಿ, ನಿಮ್ಗೆ ಒಂದು ಚಿಕ್ಕ ಡಯಾಗ್ರಾಮ್ ಬರೆದು ಅದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನೋಡ್ತೀನಿ. ಸೊ ಲೆಟ್ಸ್ ಟೇಕ್ ಎ ಬೀಕರ್. ಫೈನ್, ಸೊ ಲೆಟ್ಸ್ ಫಿಲ್ ವಿತ್ ದ ವಾಟರ್. ಇದಕ್ಕೆ ನೀರನ್ನು ಫಿಲ್ ಮಾಡೋಣ. ಫೈನ್, ಯಾ ದಿಸ್ ಇಸ್ ದ ಸರ್ಫೇಸ್ ಲೇಯರ್ of
water. So illi I am going to take the water particles. Water particles na tagottini. Water particles andre nimgu kuda gottide. What is that? H2O. So let me take one water particle here. Let me take one more water particle here. And let me take illondo matte illondo water particles na nanu tagottini. Right? So this is the surface. So idu melgade air. So this is the natural air and this is your water. Fine. So iga neevu idanna nodi idanna gamanisthaga let me mark this particle as A. Idu A anta tagottini, idu B, idu C matte idu D. I will just mark the particle as A, B, C, D. Ivaga ಈ ಎ ಪಾರ್ಟಿಕಲ್ ಏನಿದೆ ಇದು ಕೆಳಗಡೆ ಇದೆ ನೀರೊಳಗಡೆ ಇದೆ ಈ ಪಾರ್ಟಿಕಲ್ಗೆ ಈ ಕಡೆಯಿಂದ ಇನ್ನೊಂದು ಪಾರ್ಟಿಕಲ್ ಅಟ್ರಾಕ್ಟ್ ಆಗ್ತಾ ಇರುತ್ತೆ ಈ ಸೈಡ್ ಇಂದ ಇನ್ನೊಂದು ಪಾರ್ಟಿಕಲ್ ಅಟ್ರಾಕ್ಟ್ ಆಗ್ತಾ ಇರುತ್ತೆ ಈ ಕಡೆಯಿಂದನೂ ಅಟ್ರಾಕ್ಟ್ ಇದೆ ಈ ಕಡೆ ಎಲ್ಲಾ ಕಡೆಯಿಂದನೂ ಇದಕ್ಕೆ ಪಾರ್ಟಿಕಲ್ಸ್ ಅಟ್ರಾಕ್ಷನ್ ಇದ್ದೇ ಇರುತ್ತೆ ಸರಿ ತಾನೆ ನೋಡಿ ಇದೊಂದು ಪಾರ್ಟಿಕಲ್ ಇದೆ ಅದೇ ರೀತಿ ಸುತ್ತನೂ ಕೂಡ ಇಲ್ಲೆಲ್ಲ ಪಾರ್ಟಿಕಲ್ಸ್ ಇರ್ತವೆ ಆ ಪಾರ್ಟಿಕಲ್ಸ್ ಎಲ್ಲ ಏನಾಗ್ತವೆ ಇದಕ್ಕೆ ಒಂದಕ್ಕೊಂದು ಅಂಟ್ಕೊಂಡಿರ್ತವೆ ದಟ್ ಈಸ್ ವಾಟ್ ಇಸ್ ಕಾಲ್ಡ್ ಕೊಯೆಸಿವ್ ಫೋರ್ಸ್ ಅಡೆಸಿವ್ ಮತ್ತೆ ಕೊಯೆಸಿವ್ ದಟ್ ಐ ವಿಲ್ ಟೆಲ್ ಯು ವೆನ್ ವಿ ಸ್ಪೀಕ್ ಅಬೌಟ್ ದ ಕ್ಯಾಪಿಲಾರಿಟಿ ಸೊ ಅಂದ್ರೆ ಎಲ್ಲಾ ಕಡೆಯಿಂದನೂ ಕೂಡ ಅದಕ್ಕೆ ಈಕ್ವಲ್ ಆಗಿ ಫೋರ್ಸ್ ಅನ್ನ ಆಕ್ಟ್ ಆಗ್ತಾ ಇರೋದ್ರಿಂದ ನಾವೇನಂತ ಕರಿಬಹುದು ದ ನೆಟ್ ಫೋರ್ಸ್ ಇಸ್ ಈಕ್ವಲ್ ಟು ಜೀರೋ ಅಲ್ವಾ ಈಗ ನೋಡಿ ನಾನು ಇಲ್ಲಿ ನಿಂತಿದ್ದೀನಿ ಈ ಕಡೆಯಿಂದ ಒಬ್ಬ ಎಳಿತಾ ಇದ್ದಾನೆ ಈ ಕಡೆಯಿಂದ ಒಬ್ಬ ಎಳಿತಿದ್ದಾನೆ ಮುಂದ್ಗಡೆ ಹಿಂದ್ಗಡೆ ಸೈಡ್ ಇಂದೆಲ್ಲ ಎಳಿತಾ ಇದ್ದಾನೆ ಅಂದ್ರೆ ನಾನು ಯಾವ ಕಡೆಯಿಂದ ಮೂವ್ ಆಗಲ್ಲ ನಾನೇನಾಗಿರ್ತೀನಿ ನಿಂತಿದ್ ಕಡೆನೆ ನಿಂತಿರ್ತೀನಿ ಅಂದ್ರೆ ಐ ಆಮ್ ಅಟ್ ಸ್ಟೇಬಲ್ ಅಂದ್ರೆ ಈ ಪಾರ್ಟಿಕಲ್ ಏನಿದೆ ದಿಸ್ ಪಾರ್ಟಿಕಲ್ ಇಸ್ ಅಟ್ ಈಕ್ವಿಲಿಬ್ರಿಯಂ ದಿಸ್ ಪಾರ್ಟಿಕಲ್ ಇಸ್ ಅಟ್ ಈಕ್ವಿಲಿಬ್ರಿಯಂ ಈ ಪಾರ್ಟಿಕಲ್ ಕೂಡ ಸೇಮ್ ತಾನೆ ಸೊ ಎಲ್ಲಾ ಕಡೆಯಿಂದ ಫೋರ್ಸ್ ಇದೆ ಈ ಕಡೆನೂ ಇದೆ ಈ ಕಡೆನೂ ಇದೆ ಅಟ್ರಾಕ್ಷನ್ ಇಸ್ ಫ್ರಮ್ ಆಲ್ ದ ಪಾರ್ಟಿಕಲ್ಸ್ ಸೊ ಇದು ಕೂಡ ಸ್ಟೇಬಲ್ ನೆಟ್ ಫೋರ್ಸ್ ಇಸ್ ಜೀರೋ ಬಟ್ ಇಲ್ಲಕ್ ಬನ್ನಿ ಟಾಪ್ ಒಂದ್ಗೆ ಟಾಪ್ ಒಂದ್ ಬಂದಾಗ ನಿಮ್ಗೆ ಯಾವ್ಯಾವ ಕಡೆ ಫೋರ್ಸ್ ಇರುತ್ತೆ ಈ ಕಡೆ ಎಳಿಯುತ್ತೆ ಇದು ಈ ಕಡೆ ಎಳಿತಾ ಇದೆ ಈ ಕಡೆ ಎಳಿತಾ ಇದೆ ಈ ಕಡೆ ಎಳಿತಾ ಇದೆ ಈ ಕಡೆ ಎಳಿತಾ ಇದೆ ಬಟ್ ಮೇಲ್ಗಡೆ ಏನು ಎಳಿತಾ ಇಲ್ಲ ಯಾಕೆ ಹೇಳಿ ದಿಸ್ ಇಸ್ ದ ಟಾಪ್ ಸರ್ಫೇಸ್ ಅಲ್ವಾ ಅಂದ್ಮೇಲೆ ನೆಟ್ ಫೋರ್ಸ್ ಏನಿರುತ್ತೆ ದ ನೆಟ್ ಫೋರ್ಸ್ ವಿಲ್ ಬಿ ಇನ್ ದ ಡೌನ್ವರ್ಡ್ ಡೈರೆಕ್ಷನ್ ನೆಟ್ ಫೋರ್ಸ್ ವಿಲ್ ಬಿ ಇನ್ ದ ಡೌನ್ವರ್ಡ್ ಡೈರೆಕ್ಷನ್ ಅದೇ ರೀತಿ ಈ ಪಾರ್ಟಿಕಲ್ಸ್ ಕೂಡ ಏನಾಗಿರುತ್ತೆ ಈ ಕಡೆಯಿಂದ ಫೋರ್ಸ್ ಈ ಕಡೆಯಿಂದ ಫೋರ್ಸ್ ಈ ಕಡೆ ಈ ಕಡೆ ಈ ಕಡೆ ದ ನೆಟ್ ಫೋರ್ಸ್ ವಿಲ್ ಬಿ ಇನ್ ದ ಡೌನ್ವರ್ಡ್ ಡೈರೆಕ್ಷನ್ ಸೊ ಇದಕ್ಕೆ ನೆಟ್ ಫೋರ್ಸ್ ಇಸ್ ಜೀರೋ ಎಲ್ಲಾ ಕಡೆ ನೆಟ್ ಫೋರ್ಸ್ ಫೋರ್ಸ್ ಕರೆಕ್ಟ್ ಆಗಿ ಎಲ್ಲಾ ಕಡೆ ಆಕ್ಟ್ ಆಗ್ತಿದೆ ಅಂದ್ರೆ ಏನದು ನಾನ್ ಸ್ಟೇಬಲ್ ಆಗಿದ್ದೀನಪ್ಪ ನನ್ಗೇನು ತೊಂದರೆ ಇಲ್ಲ ಐ ಆಮ್ ಫೈನ್ ಡನ್ ಇದು ಖುಷಿಯಾಗಿದೆ ಏನು ತೊಂದರೆ ಇಲ್ಲ ಎ ಮತ್ತೆ ಬಿ ಸಿ ಮತ್ತೆ ಡಿ ಇದೆ ಪ್ರಾಬ್ಲಮ್ ಯಾಕೆ ಹೇಳಿ ಅದಕ್ಕೆ ಸೈಡ್ ಅಲ್ಲಿ ಇದೆ ಕೆಳಗಡೆ ಎಳಿತಿದ್ದಾರೆ ಬಟ್ ಮೇಲ್ಗಡೆಯಿಂದ ಏನು ಫೋರ್ಸ್ ಇಲ್ಲ ಅದು ಸ್ಟೇಬಲ್ ಆಗಿಲ್ಲ ಅದು ಅದೇನನ್ನುತ್ತೆ ನೋಡಪ್ಪ ನನ್ ಸ್ಟೇಬಲ್ ಆಗಿಲ್ಲ ನನ್ ಸ್ಟೇಬಲ್ ಆಗ್ಬೇಕು ಸ್ಟೇಬಲ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕಿದು ಕೆಳಗಡೆ ಬರ್ಬೇಕು ಈ ಕೆಳಗಡೆ ಬರ್ಬೇಕು ಅಂದ್ರೆ ಈ ಕೆಳಗಡೆ ಪಾರ್ಟಿಕಲ್ ಬಿಟ್ಬಿಡುತ್ತಾ ಬಿಡಲ್ಲ ಯಾಕೆ ಹೇಳಿ ಇದು ಸ್ಟೇಬಲ್ ಆಗಿದೆ ನಾನು ಆರಾಮಾಗಿದ್ದೀನಿ ನಾನ್ ಯಾಕೆ ನಿನ್ನ ಕಡ್ಕೊಂಡು ನಾನ್ ಡಿಸ್ಟರ್ಬ್ ಆಗ್ಲಿ ನನ್ಗೆ ಬೇಡ ಸೊ ಏನಾಗುತ್ತೀವೋ ಮೇಲ್ಗಡೆ ಇರೋ ಪಾರ್ಟಿಕಲ್ ಒಂದಕ್ಕೊಂದು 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 ಅಂಟ್ಕೊಂಡಿಂಗೆ ಇಲ್ಲಿ ನಿಮ್ಗೆ ಈ ಟಾಪ್ ಸರ್ಫೇಸ್ ಅಲ್ಲಿ ಒಂದು ಸ್ಟ್ರೆಚ್ ಮೆಂಬ್ರೇನ್ ರೀತಿ ಫಾರ್ಮ್ ಆಗುತ್ತೆ ಮೆಂಬ್ರೇನ್ ಅಂದ್ರೆ ಗೊತ್ತಿದೆಯಲ್ವಾ ಮೆಂಬ್ರೇನ್ ರೈಟ್ ನೀವು ನೀರನ್ನ ಹಿಂಗ ಎತ್ತಿದಾಗ ಒಂಥರ ಅಂಟ್ಕೊಳ್ಳುತ್ತೆ ನೋಡಿ ನೀವು ನೋಡಿರ್ಬೋದು ನೀರ್ ಮೇಲೆಲ್ಲ ಈ ಮಿಡತೆಗಳೆಲ್ಲ ಓಡಾಡ್ತಿರ್ತವೆ ದಟ್ ಈಸ್ ಬಿಕಾಸ್ ಆಫ್ ಸರ್ಫೇಸ್ ಟೆನ್ಷನ್ ಆಗ ಈ ಸರ್ಫೇಸ್ ಇದೆಯಲ್ಲ ಮೇಲ್ಗಡೆ ಅದು ಟೆನ್ಷನ್ ಅಲ್ಲಿ ಇರುತ್ತೆ ಫ್ರೀ ಸರ್ಫೇಸ್ ಆಫ್ ದ ಲಿಕ್ವಿಡ್ ಇಸ್ ಬಿಹೇವ್ ಲೈಕ್ ಎ ಸ್ಟ್ರೆಚ್ಡ್ ಮೆಂಬ್ರೇನ್ ಯಾಕೆ ಹೇಳಿ ಇದು ಒಂದಕ್ಕೊಂದು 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 ಫೋರ್ಸ್ ಹಾಕಿ ಒಂಥರ ಟೆನ್ಸೈಲ್ ಫೋರ್ಸ್ ರೀತಿ ಎಳ್ಕೊಂಡಿರುತ್ತೆ ಇವಕ್ಕೇನು ತೊಂದರೆ ಇಲ್ಲ ಇವೆಲ್ಲ ಆರಾಮವಾಗಿದ್ದಾವೆ ಪ್ರಾಬ್ಲಮ್ ಇರೋದು ಯಾವುದು ಸರ್ಫೇಸ್ ಅಲ್ಲಿ ಇರೋದಕ್ಕೆ ಸೊ ದ ಸರ್ಫೇಸ್ ಇಸ್ ಅ ಟೆನ್ಷನ್ ಈ ಸರ್ಫೇಸ್ ಏನಿದೆ ಇದು ಟೆನ್ಷನ್ ಅಲ್ಲಿ ಇದೆ ಈ ಪ್ರಾಪರ್ಟಿನ ನಾವು ಏನಂತ ಕರಿತೀವಿ ಸರ್ಫೇಸ್ ಟೆನ್ಷನ್ ಅಂತ ಕರಿತೀವಿ ಸೊ ಅಂದ್ರೆ ಏನಂತ ಕರಿಬಹುದು ಇದನ್ನ ನಾವು ದಿಸ್ ಫ್ರೀ ಸರ್ಫೇಸ್ ಏನ್ ಮೇಲ್ಗಡೆ ಇದೆಯಲ್ಲ ದಿಸ್ ಫ್ರೀ ಸರ್ಫೇಸ್ ಬಿಹೇವ್ಸ್ ಲೈಕ್ ಎ ಸ್ಟ್ರೆಚ್ಡ್ ಮೆಂಬ್ರೇನ್ ಬಿಹೇವ್ ಲೈಕ್ ಎ ಸ್ಟ್ರೆಚ್ಡ್ ಮೆಂಬ್ರೇನ್ ರೈಟ್ ಬಿಹೇವ್ ಲೈಕ್ ಎ ಸ್ಟ್ರೆಚ್ಡ್ ಮೆಂಬ್ರೇನ್ ನೋಡಿ ಫ್ರೀ ಸರ್ಫೇಸ್ ಬಿಹೇವ್ಸ್ ಲೈಕ್ ಎ ಸ್ಟ್ರೆಚ್ಡ್
membrane and it tries to minimize the area. ಇದೇನಾಗುತ್ತೆ ಇದು ಒಂದಕ್ಕೊಂದು ಒಂದಕ್ಕೊಂದು ಎಳಗಡೆದಕ್ಕೆ ಇಟ್ಕೊಳ್ಳುತ್ತೆ. ಸ್ಟ್ರೆಚ್ಡ್ ಮೆಂಬ್ರೇನ್ ಅಂಡ್ ಇಟ್ ಮೇನ್ಲಿ ಮಿನಿಮೈಸ್ ಇಟ್ಸ್ ಏರಿಯಾ ಅಂಡ್ ಮಿನಿಮೈಸ್ ಇಟ್ಸ್ ಏರಿಯಾ. ಸೊ ದಿಸ್ ಪ್ರಾಪರ್ಟಿ ಇಸ್ ನೋನ್ ಆಸ್ ಸರ್ಫೇಸ್ ಟೆನ್ಷನ್. ಸೊ ಈ ಪ್ರಾಪರ್ಟಿನ ನಾವು ಸರ್ಫೇಸ್ ಟೆನ್ಷನ್ ಅಂತ ಕರಿತೀವಿ. ಇಟ್ಸ್ ವೆರಿ ಸಿಂಪಲ್, ದ ಸರ್ಫೇಸ್ ಇಸ್ ಅಟ್ ಟೆನ್ಷನ್. ಯಾಕೆ ಟೆನ್ಷನ್ ಅಂದ್ರೆ ಇದು ನೆಟ್ ಫೋರ್ಸ್ ಇಲ್ಲಿ ಜೀರೋ ಇಲ್ಲ, ಇದು ಅನ್ಸ್ಟೇಬಲ್ ಆಗಿದೆ. ಸೊ ಅದರಿಂದ ಒಂದಕ್ಕೊಂದು ಒಂದಕ್ಕೊಂದು ಕೂಡ್ಕೊಂಡು ಒಂದು ಮೆಂಬ್ರೇನ್ ರೀತಿ ಫಾರ್ಮ್ ಆಗಿರ್ತವೆ. ಅದಕ್ಕೋಸ್ಕರನೇ ಆ ಮೆಂಬ್ರೇನ್ ಮೇಲೆ ನಿಮ್ಗೆ ಚಿಕ್ಕ ಪುಟ್ಟ ಮಿಡತೆಗಳು, ಈ ಸೊಳ್ಳೆಗಳು ಇವೆಲ್ಲ ಅದ್ರ ಮೇಲೆ ಯಾಕೆ ನಡೀತವೆ ಅಂದ್ರೆ ಆ ವೆಯ್ಟ್ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ವಿ ವಿಲ್ ಕಾಲ್ ದಿಸ್ ಎಸ್ ದ ಸರ್ಫೇಸ್ ಟೆನ್ಷನ್. ಸೊ ಏನಪ್ಪಾ ಇದ್ರದ್ದು ಯೂನಿಟ್? ಯೂನಿಟ್ ಇಸ್ ವೆರಿ ಸಿಂಪಲ್. ಸರ್ಫೇಸ್ ಟೆನ್ಷನ್ ಇಸ್ ಗಿವನ್ ಬೈ ವಾಟ್ ಇಸ್ ನಥಿಂಗ್ ಬಟ್ ಫೋರ್ಸ್ ಪರ್ ಯೂನಿಟ್ ಲೆಂತ್. ಫೋರ್ಸ್ ಪರ್ ಯೂನಿಟ್ ಲೆಂತ್, ಇದ್ರ ಮೇಲೆ ಏನ್ ಫೋರ್ಸ್ ಇದೆಯಲ್ಲ, ಪರ್ ಯೂನಿಟ್ ಲೆಂತ್. ಫೋರ್ಸ್ ಅಂದ್ರೆ ಏನು? ಯೂನಿಟ್ ನ್ಯೂಟನ್. ಸೊ ಯೂನಿಟ್ ಲೆಂತ್ ಅಂದ್ರೆ ಏನು? ಮೀಟರ್. ಸೊ ನ್ಯೂಟನ್ ಪರ್ ಮೀಟರ್ ಇಸ್ ದ ಯೂನಿಟ್ ಆಫ್ ಸರ್ಫೇಸ್ ಟೆನ್ಷನ್. ಫೈನ್, ಥಿಂಗ್ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಸೊ ದಿಸ್ ಇಸ್ ಆಲ್ ಅಬೌಟ್ ಯುವರ್ ಸರ್ಫೇಸ್ ಟೆನ್ಷನ್. ನೌ ಯು ಜಸ್ಟ್ ಲುಕ್ ಅಟ್ ದ ಸ್ಲೈಡ್. ಸೊ ಐ ಹ್ಯಾವ್ ಗಿವನ್ ಯು ದ ಡಯಾಗ್ರಾಮ್ ಇನ್ ದ ಸ್ಲೈಡ್ ಇಟ್ ಸೆಲ್ಫ್. ಸೊ ನೋಡ್ತಿರ್ಬೋದು ನೀವು ಸ್ಲೈಡ್ ಅಲ್ಲಿ. ಸೊ ಫ್ರೀ ಸರ್ಫೇಸ್ ಆಫ್ ದ ಲಿಕ್ವಿಡ್ ಬಿಹೇವ್ ಲೈಕ್ ಎ ಸ್ಟ್ರೆಚರ್ಡ್ ಮೆಂಬ್ರೇನ್ ಅಂಡ್ ಇಟ್ ಟ್ರೈಸ್ ಟು ಮಿನಿಮೈಸ್ ಇಟ್ಸ್ ಏರಿಯಾ ಅಪ್ ಟು ದ ಮ್ಯಾಕ್ಸಿಮಮ್ ಪಾಸಿಬಲ್ ಎಕ್ಸ್ಟೆಂಟ್. ಸೊ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಸರ್ಫೇಸ್ ಇಸ್ ಅಂಡರ್ ಟೆನ್ಷನ್. ಸೊ ಇದನ್ನ ನಾವು ಈ ಪ್ರಾಪರ್ಟಿನ ಸರ್ಫೇಸ್ ಟೆನ್ಷನ್ ಅಂತ ಕೂಡ ಕರಿತೀವಿ. ಅಂಡ್ ಐ ಹ್ಯಾವ್ ಗಿವನ್ ಯು ದ ಡಯಾಗ್ರಾಮ್ ಆಲ್ಸೋ. ಅಲ್ಲಿ ನೋಡಿ ಮೂರು ಮಾಲಿಕ್ಯೂಲ್ ನ ತಗೊಂಡಿದ್ದೀನಿ. ಸೊ ಅದರಲ್ಲಿ ಒಂದು ನೆಟ್ ಫೋರ್ಸ್ ಜೀರೋ ಇದೆ, ಎರಡನೇದಲ್ಲಿ ದ ಫೋರ್ಸ್ ರಿಸಲ್ಟೆಂಟ್ ಫೋರ್ಸ್ ವಿಲ್ ಬಿ ಡೌನ್ ವರ್ಡ್, ಮತ್ತೆ ಒಂದಕ್ಕೊಂದು ಕೂಡ್ಕೊಂಡು ಯು ವಿಲ್ ಗೆಟ್ ಎ ಮೆಂಬ್ರೇನ್. ಸೊ ದಟ್ ಇಸ್ ನೋನ್ ಆಸ್ ಸರ್ಫೇಸ್ ಟೆನ್ಷನ್. ಸೊ ಇಟ್ಸ್ ಅ ವೆರಿ ಇಂಪಾರ್ಟೆಂಟ್ ಪ್ರಾಪರ್ಟಿ ವಿಚ್ ವಿ ಆಲ್ ಶುಡ್ ನೋ ಅಬೌಟ್ ದಟ್. Right, fine. And I will take another 5 more minutes. So we will go with one more very important property so that next session ge namge pop up madodukagutte. So idu nimge gottagide, neevu barkondide antandre now we will move on to the next property, very important property. So that is called capillarity. We will call that as capillarity. I think you are just seeing on the board. ನಿಮ್ಮ ಪ್ರೆಸೆಂಟೇಶನ್ ಅಲ್ಲಿ ನೋಡ್ತಾ ಇದ್ದೀರಾ ಕ್ಯಾಪಿಲಾರಿಟಿ ಅಂತಂದ್ರೆ ಏನು. ಸೊ ವಾಟ್ ಆಕ್ಚುಲಿ ಇಟ್ ಇಸ್, ಸೊ ಐ ವಿಲ್ ಟೇಕ್ ಅನದರ್ 3-4 ಮಿನಿಟ್ಸ್ ಟು ಎಕ್ಸ್ಪ್ಲೈನ್ ವಾಟ್ ಯು ಮೀನ್ ಬೈ ಕ್ಯಾಪಿಲಾರಿಟಿ. ಕ್ಯಾಪಿಲಾರಿಟಿ, ಸೊ ಕ್ಯಾಪಿಲಾರಿಟಿಗಿಂತ ಮುಂಚೆ ನಾನು ನಿಮ್ಗೆ ಎರಡು ವರ್ಡ್ ಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದರಲ್ಲಿ ಯಾವ್ದಪ್ಪ ಅಂದ್ರೆ ಒಂದು ಅಡೆಸಿವ್ ಫೋರ್ಸ್, ಇನ್ನೊಂದು ಕೊಹೆಸಿವ್ ಫೋರ್ಸ್. ಅಡೆಸಿವ್ ಫೋರ್ಸ್, ಕೊಹೆಸಿವ್ ಫೋರ್ಸ್, ಬಹುಶಃ ಇದನ್ನೆಲ್ಲ ನೀವು ನಿಮ್ಮ ಸೈನ್ಸ್ ಅಲ್ಲಿ ಓದಿದೀರಾ ಅನ್ಕೊಂಡಿದ್ದೀನಿ. ಅಡೆಸಿವ್ ಫೋರ್ಸ್ ಅಂತಂದ್ರೆ ಇಟ್ ಇಸ್ ದ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ಡಿಫ್ರೆಂಟ್ ಮಾಲಿಕ್ಯೂಲ್ಸ್, ಬೇರೆ ಬೇರೆ ಮಾಲಿಕ್ಯೂಲ್ಸ್. ಈಗ ನೋಡಿ, ನಾನು ಇಲ್ಲಿ ವೈಟ್ ಬೋರ್ಡ್ ಅಲ್ಲಿ ನಾನು ನನ್ನ ಮಾರ್ಕರ್ ನ ಯೂಸ್ ಮಾಡ್ಕೊಂಡು ಬರಿತಾ ಇದ್ದೀನಿ. ಸೊ ವೈಟ್ ಬೋರ್ಡ್ ಮತ್ತೆ ಈ ಮಾರ್ಕರ್ ಒಂದಕ್ಕೊಂದು ಅಂಟ್ಕೋತಾ ಇದೆ. ಸೊ ದಿಸ್ ಇಸ್ ಕಾಲ್ಡ್ ಅಡೆಸಿವ್, ಅಡೆಷನ್ ಅಥವಾ ಗಮ್ ಹಾಕಂಡಿಸೋದಿರ್ಬೋದು, ಬೋರ್ಡ್ ಅಲ್ಲಿ ಬರಿತೀವಲ್ಲ ಆಗಿರ್ಬೋದು, ಇಲ್ಲ ನಾವು ಮುಖಕ್ಕೆ ಪೌಡರ್ ಹಾಕೋತೀವಿ ನೋಡಿ, ದಟ್ ಇಸ್ ಆಲ್ಸೋ ಕಾಲ್ಡ್ ಅಡೆಷನ್. ಡಿಫ್ರೆಂಟ್ ಮಾಲಿಕ್ಯೂಲ್ಸ್ ಒಂದಕ್ಕೊಂದು ಏನಾಗುತ್ತೆ, ಅಂಟ್ಕೊಳ್ಳುತ್ತೆ. ಇಲ್ಲ ನಾವು ಇದಕ್ಕೆ ಯಾವುದು ವಾಲ್ಗೆ ಪೇಂಟ್ ಹೊಡೆದಿರ್ತೀವಲ್ಲ, ಪೇಂಟ್ ಅಂಡ್ ವಾಲ್, ಸೊ ಡಿಫ್ರೆಂಟ್ ಮಾಲಿಕ್ಯೂಲ್ಸ್ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಸೊ ದಟ್ ಈಸ್ ಕಾಲ್ಡ್ ಅಡೆಸಿವ್ ಫೋರ್ಸ್. ಕೊಹೆಸಿವ್ ಫೋರ್ಸ್ ಅಂತಂದ್ರೆ ಇಟ್ ಇಸ್ ದ ಫೋರ್ಸ್ ಆಫ್ ಅಟ್ರಾಕ್ಷನ್ ಬಿಟ್ವೀನ್ ದ ಸೇಮ್ ಮಾಲಿಕ್ಯೂಲ್ಸ್. ಸೇಮ್ ಮಾಲಿಕ್ಯೂಲ್ಸ್ ಅಂದ್ರೆ ಯಾವುದು? ವಾಟರ್ ಮಾಲಿಕ್ಯೂಲ್ಸ್. ಸೊ ಒಂದು ವಾಟರ್ ಮಾಲಿಕ್ಯೂಲ್ ಇನ್ನೊಂದು ವಾಟರ್ ಮಾಲಿಕ್ಯೂಲ್ H2O ಒಂದಕ್ಕೊಂದು ಏನಾಗುತ್ತೆ, ಅಂಟ್ಕೊಳ್ಳುತ್ತೆ. ಸೊ ಇದನ್ನ ನಾವು ಅಡೆಸಿವ್ ಫೋರ್ಸ್ ಅಂತ ಕರಿತೀವಿ. ಸೊ ಬೈ ನೋಯಿಂಗ್ ದಿಸ್ ಎಲಿಮೆಂಟ್ಲಿ ನಾಲೆಡ್ಜ್ ಆಫ್ ವಾಟ್ ಇಸ್ ಅಡೆಸಿವ್ ಫೋರ್ಸ್ ಅಂಡ್ ವಾಟ್ ಇಸ್ ಕೊಹೆಸಿವ್ ಫೋರ್ಸ್, ಸೊ ವಿ ಆರ್ ಗೋಯಿಂಗ್ ಟು ಡಿಫೈನ್ ವಾಟ್ ಯು ಮೀನ್ ಬೈ ಕ್ಯಾಪಿಲಾರಿಟಿ. ಸೊ ಕ್ಯಾಪಿಲಾರಿಟಿ ಅಂತಂದ್ರೆ ಇಟ್ ಇಸ್ ಜಸ್ಟ್ ಎ ರೈಸ್ ಆರ್ ಫಾಲ್ ಆಫ್ ಎ ಲಿಕ್ವಿಡ್ ಸರ್ಫೇಸ್. ಇದನ್ನ ನಾನು ಏನಂತ ಕರಿಬಹುದು, ರೈಸ್ ಆರ್
fall of a liquid surface. Where is the fall of a liquid surface? In a small tube. I think you have done this experiment in your science lab, first year early science lab early. Capillary rise with a capillary fall on expression. You have done the experiment. So what is this? So this is because of our adhesive with cohesive force. So it is just a rise and fall of a liquid surface in a small tube. In a small tube. In a small tube relative to the adjacent level of liquid. And then so very simple. Nodi. I will take one can here, beaker tagottini. I am going to fill the water here. Right? For this, I am going to insert one small tube. One chick tube unna tagondu idru mele ittini. So this is the tube. Right? So na adanne helide nimge, it is defined as rise or fall of a liquid surface in a small tube relative to the adjacent layer of water. ಸೊ ಇದು ನೋಡಿದಾಗ ನಿಮ್ಗೆ ಏನಾಗುತ್ತೆ ವಾಟರ್ ಅಲ್ಲಿ ನೀವು ಹಾಕಿದಾಗ ಈ ಸರ್ಫೇಸ್ ಲೆವೆಲ್ ಗಿಂತ ದ ವಾಟರ್ ವಿಲ್ ಬಿ ಅಟ್ ದಿಸ್ ಲೆವೆಲ್ ಈ ಲೆವೆಲ್ ಅಲ್ಲಿ ಇರುತ್ತೆ ನೀವು ಅಂದ್ರೆ ನೀವು ಸ್ಮಾಲ್ ಟ್ಯೂಬ್ ಹಾಕಿದಾಗ ವಾಟರ್ ಏನಾಗುತ್ತೆ ನಿಮ್ಗೆ ರೈಸ್ ಆಗುತ್ತೆ ಸೊ ದಿಸ್ ಇಸ್ ವಾಟ್ ವಿ ಕಾಲ್ ದಿಸ್ ಆಸ್ ಎಚ್ ಸೊ ಇದನ್ನ ನಾವು ಕ್ಯಾಪಿಲರಿ ರೈಸ್ ಅಂತ ಕರಿತೀವಿ ವಿ ವಿಲ್ ಕಾಲ್ ದಿಸ್ ಆಸ್ ಕ್ಯಾಪಿಲರಿ ರೈಸ್ We'll call this as capillary rise. So, ಈ ಮೇಲಕ್ಕೆ ಹೋದ್ರೆ ಇನ್ ಕೇಸ್ ಡೌನ್ ಬಂದ್ರೆ ವಿ ವಿಲ್ ಕಾಲ್ ದಟ್ ಆಸ್ ಕ್ಯಾಪಿಲರಿ ಡಿಪ್ರೆಷನ್ ಅಂತ ಕರಿತೀವಿ ಸೊ ವಾಟರ್ ಅಲ್ಲಿ ನಿಮ್ಗೆ ಈ ತರ ಮೇಲಕ್ಕೆ ಹೋಗುತ್ತೆ ಇಫ್ ಯು ಟೇಕ್ ಇಲ್ಲಿ ನೀವು ವಾಟರ್ ಬದಲು ಮರ್ಕ್ಯೂರಿ ತಗೊಂಡಿದ್ದೀರಾ ಅಂತ ಇಟ್ಕೊಳ್ಳಿ ದ ಮೊಮೆಂಟ್ ಇಫ್ ಯು ಟೇಕ್ ದ ಮರ್ಕ್ಯೂರಿ ನೀವು ಮರ್ಕ್ಯೂರಿನ ತಗೊಂಡ್ರೆ ಇಲ್ಲಿ ಇಟ್ ವಿಲ್ ಬಿ ಲೈಕ್ ದಿಸ್ ಈ ತರ ಇರುತ್ತೆ ಅಂದ್ರೆ ಎಚ್ ಮೇಲೆ ಇರಲ್ಲ ಸೊ ಎಚ್ ವಿಲ್ ಬಿ ಇನ್ ದ ಡೌನ್ ಸೈಡ್ ಸೊ ದಿಸ್ ಇಸ್ ದಿಸ್ ಒನ್ ಸೊ ದಿಸ್ ಇಸ್ ಕಾಲ್ಡ್ ಕ್ಯಾಪಿಲರಿ ರೈಸ್ ಅಂತ ಕರೆಯಲ್ಲ ನಾನು ಆಗ ಅದನ್ನ ಇದನ್ನ ಕ್ಯಾಪಿಲರಿ ಫಾಲ್ ಅಂತ ಕರಿತೀನಿ ಅಥವಾ ಡಿಫ್ರೆಷನ್ ಅಂತ ಕರೀತೀನಿ ಈಗ ನಿಮ್ಗೊಂದು ಕ್ವಶನ್ ಬರ್ಬೋದು ಸರ್ ಯಾಕೆ ಕ್ಯಾಪಿಲರಿ ವಾಟರ್ ಅಲ್ಲಿ ರೈಸ್ ಆಗುತ್ತೆ ಟ್ಯೂಬ್ ಅಲ್ಲಿ ಮರ್ಕ್ಯೂರಿ ಯಾಕೆ ಇದು ಡೌನ್ ಆಗುತ್ತೆ ಅಂತ ಸೊ ಫಾರ್ ದಟ್ ಯು ಶುಡ್ ನೋ ವಾಟ್ ಯು ಮೀನ್ ಬೈ ಅಡೆಸಿವ್ ಫೋರ್ಸ್ ಅಂಡ್ ಕೊಹೆಸಿವ್ ಫೋರ್ಸ್ ವಾಟರ್ ಅಲ್ಲಿ ಏನಾಗುತ್ತೆ ದ ಅಡೆಸಿವ್ ಫೋರ್ಸ್ ಇಸ್ ಗ್ರೇಟರ್ ದೆನ್ ದಿ ಕೊಹೆಸಿವ್ ಫೋರ್ಸ್ ಅಂದ್ರೆ ದ ಅಟ್ರಾಕ್ಷನ್ ಬಿಟ್ವೀನ್ ದ ಡಿಫ್ರೆಂಟ್ ಮಾಲಿಕ್ಯೂಲ್ ವಿಲ್ ಬಿ ಮೋರ್ ದೆನ್ ದಿ ಸೇಮ್ ಮಾಲಿಕ್ಯೂಲ್ ಅದರಿಂದ ಏನಾಗುತ್ತೆ ಈ ಟ್ಯೂಬ್ ಸರ್ಫೇಸ್ ಮತ್ತೆ ವಾಟರ್ ಅಂಟ್ಕೊಂಡು ನೀರು ಇಲ್ಲಿ ತನಕ ಬರುತ್ತೆ ವಾಟರ್ ಅಲ್ಲಿ ಅದೇ ನೀವು ಮರ್ಕ್ಯೂರಿಲಿ ಏನಿರುತ್ತೆ ಹೇಳಿ ಮರ್ಕ್ಯೂರಿಲಿ ಕೊಹೆಸಿವ್ ಫೋರ್ಸ್ ಇಸ್ ಮೋರ್ ದೆನ್ ದಿ ಅಡೆಸಿವ್ ಫೋರ್ಸ್ ಅದಕ್ಕೋಸ್ಕರ ಅದು ಪಾರ್ಟಿಕಲ್ ನ ಒಂದಕ್ಕೊಂದು ಬಿಟ್ಕೊಡಲ್ಲ ನೀವು ಮರ್ಕ್ಯೂರಿನ ನೋಡಿ ಅದು ಅಂಟಲ್ಲ ಎಲ್ಲಿಗೂ ತುಂಬಾ ಸ್ಲಿಪ್ಪರಿ ಅದು ತುಂಬಾ ಗ್ರೇಟ್ ಕೊಹೆಸಿವ್ ಫೋರ್ಸ್ ಇರುತ್ತೆ ಸೊ ಅವಾಗ ವಿ ವಿಲ್ ಕಾಲ್ ದಿಸ್ ಆಸ್ ಲೈಕ್ ದಿಸ್ ಈ ತರ ಡಿಪ್ರೆಷನ್ ಆಗುತ್ತೆ ಸೊ ದಿಸ್ ಇಸ್ ಕಾಲ್ಡ್ ಕ್ಯಾಪಿಲಾರಿಟಿ ಸೊ ಇದನ್ನ ಎಲ್ಲಿ ನೋಡ್ತೀವಿ ನಾವು ಅಂತಂದ್ರೆ ವಿ ಆರ್ ಗೋಯಿಂಗ್ ಟು ಸೀ ಇಟ್ ಇನ್ ದ ಪ್ಲಾಂಟ್ ಮರಗಳಲ್ಲಿ ನಡಿಯಿಂದ ನೀರು ಮೇಲಕ್ಕೆ ಹೋಗುತ್ತಲ್ಲ ಸೊ ದಟ್ ಈಸ್ ಬಿಕಾಸ್ ಆಫ್ ದ ಕ್ಯಾಪಿಲರಿ ಆಕ್ಷನ್ ರೈಟ್ ಐ ಥಿಂಕ್ ನೀವು ಈಗ ಸ್ಲೈಡ್ ಅನ್ನ ನೋಡ್ಬೋದು ಆ ಸ್ಲೈಡ್ ಅಲ್ಲಿ ಗಿವನ್ ಯು ದಟ್ ಪ್ರೆಸೆಂಟೇಶನ್ ಸೊ ಒಂದು ಮರದ ಚಿತ್ರ ಹಾಕಿದೀನಿ ಬಾಟಮ್ ಇಂದ ನೀರು ಮೇಲೆ ಹೋಗುತ್ತೆ ಸೊ ದಿಸ್ ಇಸ್ ಡ್ಯೂ ಟು ದಿ ಕ್ಯಾಪಿಲರಿ ಆಕ್ಷನ್ ಸೊ ಐ ಗಿವನ್ ದ ಡೆಫಿನೇಷನ್ ಇಟ್ಸ್ ಅ ಫೆನಾಮಿನನ್ ಆಫ್ ರೈಸ್ ಆರ್ ಫಾಲ್ ಆಫ್ ಎ ಲಿಕ್ವಿಡ್ ಸರ್ಫೇಸ್ ಇನ್ ಎ ಸ್ಮಾಲ್ ಟ್ಯೂಬ್ relative to the adjacent level of liquid when the tube is held vertical so left side alli nimge capillary rise agutte yavaga rise agutte when the adhesion is greater than the cohesion capillary fall yavaga agutte when the adhesion is lesser than the cohesion so this can be seen in the plant so mara athava gidagalalli root inda nimge melike neeranna talupisutte antandre so that is because of this so this is known as ಕ್ಯಾಪಿಲಾರಿಟಿ ಇದನ್ನ ನಾವು ಕ್ಯಾಪಿಲಾರಿಟಿ ಅಂತ ಕರಿತೀವಿ ಓಕೆ ಸೊ ಸ್ಟೂಡೆಂಟ್ಸ್ ಸೊ ಇಲ್ಲಿ ತನಕ ಫ್ರಮ್ ದ ಸ್ಟಾರ್ಟಿಂಗ್ ಸೊ ನಾನು ನಿಮ್ಗೆ ಪ್ರತಿಯೊಂದನ್ನು ಕೂಡ ಹೇಳ್ಕೊತಾ ಬಂದೆ ಸೊ ಫಸ್ಟ್ ಇಂದ ತಗೋತಾ ಹೋದ್ರೆ ಮೊದಲನೇದಿಂದ ತಗೊಂಡ್ರೆ ಫ್ಲೂಯಿಡ್ ಮೆಕ್ಯಾನಿಕ್ಸ್ ಅಂದ್ರೆ ಏನು ಅಂತ ಡಿಫೈನ್ ಮಾಡಿದ್ವಿ ಫ್ಲೂಯಿಡ್ ಸ್ಟಾಟಿಕ್ ಅಂದ್ರೆ ಏನು ಫ್ಲೂಯಿಡ್ ಡೈನಾಮಿಕ್ಸ್ ಅಂದ್ರೆ ಏನು ಅಂತ ನೋಡಿದ್ವಿ ಅದಾದ್ಮೇಲೆ
Next one, we have gone to the properties of fluid. Fluid properties bage nodidvi. So yavudyavudide properties anta. Adad mele we have studied about the one by one yavyav property ide anta nortta hodvi. So next fluid properties alli next we went to the density. So density antandre eno? Next slide. So density andre eno anta helide, that is nothing but mass per unit volume, that is newton per kg per meter cube. Adad mele next one, so next slide we have went to the specific weight, that is weight per unit volume, that is newton per meter cube. Adad mele next we went to the specific volume, that is the volume per unit mass, that is mainly used in the gases. Adad mele we went to the specific gravity. So I have shown you the video, so it is the density of a liquid to the density of standard fluid. Adad mele we went to the surface tension. Yenu surface tension andre yake adu important to. So for the time being I have not shown you the video. If you go to the YouTube you will get lot and lot of videos regarding the surface tension. Adad mele we went to the capillarity and we have saw what you mean by capillary rise and capillary fall. So ishtu ee session alli aitu idalladene. So naalenu kuda neeve nam jothe irthira 11 to 12. So avaga we will talk about the remaining thing. So I have kept the viscosity as the major one. What do you mean by viscosity and what are the different Newton's law of viscosity antandre eno, yav tara nav viscosity mele fluid na classify martivi anadra bagge detail agi nanu naale nimge ee session alli adra bagge helikortini. I hope you all understood till this and I think it's the time to end now. So thank you for your cooperation.